ಕಡೆಯಿಂದ ವೆಲ್ಕಮ್ ಆ್ಯಂಡ್ ಆಟದಲ್ಲಿ ಆಲ್ ದಿ ಬೆಸ್ಟ್. ಏನಂದ್ರೆ ಆಟ ಶುರು ಮಾಡೋದಕ್ಕಿಂತ ಮೊದಲು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬಿಡ್ತೀನಿ. ನಾವು ಹಾಟ್ ಸೀಟ್ ಬರಬೇಕು ಅಂದ್ರೆ ಆಡಬೇಕು ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್. ವಿಷಯ ತುಂಬಾ ಸಿಂಪಲ್ ಆಗಿದೆ. ನಿಮ್ ಮುಂದೆ ಒಂದು ಪ್ಯಾಡ್ ಇದೆ, ಅದರಲ್ಲಿ ನಾಲ್ಕು ಪದಗಳು ಮತ್ತೆ ಒಂದು ಸೂಚನೆ ಬರುತ್ತೆ, ಅದನ್ನ ಒಂದು ಆರ್ಡರ್ ನಲ್ಲಿ ಜೋಡಿಸ್ಬೇಕು. ಹಾಗೆ ಯಾರು ಬೇಗ ಸರಿಯಾದ ಉತ್ತರವನ್ನ ಸರಿಯಾದ ಕ್ರಮದಲ್ಲಿ ಜೋಡಿಸ್ತಾರೋ ಅವ್ರು ನನ್ನ ಜೊತೆ ಹಾಟ್ ಸೀಟ್ಗೆ ಬರ್ತಾರೆ. ಇದೇ ವಿಷಯ, ಅರ್ಥ ಆಯ್ತಲ್ಲ? ಹಾಗಾದ್ರೆ ಆಟ ಶುರು ಮಾಡೋಣ. ಬೆಲ್ಗಳು ರೆಡಿ ಇಟ್ಕೊಳ್ಳಿ. ಎಲ್ಲಿದೆ ನಿಮ್ಮ ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ಪ್ರಶ್ನೆ? ಈ ಚಲನಚಿತ್ರಗಳನ್ನು ಅವುಗಳ ಹೆಸರಿನಲ್ಲಿರುವ ಅಂಕಿಗಳಿಗೆ ಅನುಸಾರವಾಗಿ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಅರೇಂಜ್ ದೀಸ್ ಮೂವೀಸ್ ಇನ್ ಇನ್ಕ್ರೀಸಿಂಗ್ ಆರ್ಡರ್ ಆಫ್ ದ ನಂಬರ್ಸ್ ಮೆನ್ಷನ್ಡ್ ಇನ್ ದಿಯರ್ ಟೈಟಲ್ಸ್. ಇಲ್ಲಿದೆ ನಿಮ್ಮ ಆಪ್ಷನ್ಸ್: ಎ ರಥಸಪ್ತಮಿ, ಬಿ ಒಂಟಿ ಸಲಗ, ಸಿ ಸಾವಿರ ಮೆಟ್ಟಿಲು, ಡಿ ಮೂರು ಜನ್ಮ. ಟೈಮ್ ಅಪ್. ಈಗ ಸರಿಯಾದ ಕ್ರಮ ಏನು ಅಂತ ನೋಡೋಣ. ಬಿ ಒಂಟಿ ಸಲಗ, ಡಿ ಮೂರು ಜನ್ಮ, ಎ ರಥಸಪ್ತಮಿ, ಸಿ ಸಾವಿರ ಮೆಟ್ಟಿಲು. ಇದು ಸರಿಯಾದ ಕ್ರಮ. ಬಿ ಡಿ ಎ ಸಿ. ಈಗ ಆರು ಜನರಲ್ಲಿ ಯಾರು ಸರಿಯಾದ ಉತ್ತರಗಳನ್ನ ಕೊಟ್ಟಿದ್ದಾರೆ ಅಂತ ಮೊದಲು ನೋಡೋಣ. ಆರು ಜನರಲ್ಲಿ ಮೂರು ಜನ ಅದರಲ್ಲಿ ವೇಗವಾಗಿ ಕೊಟ್ಟವರು ದೀಪಕ್ ಶ್ರೀನಿವಾಸ್. ಇದೇ ಖುಷಿಯಲ್ಲಿ, ಇದೇ ಸಂತೋಷದಲ್ಲಿ ಲೆಟ್ಸ್ ಪ್ಲೇ ಕನ್ನಡದ ಕೋಟ್ಯಾಧಿಪತಿ ಬರೆ. ದೀಪ ಅವರೇ, ಕುಮಟಾದಿಂದ ಬಂದಿದ್ದೀರಾ? ನೀವು, ನಿಮ್ಮ ಗಂಡ, ಮೂರು ಮಕ್ಕಳು ಫ್ಯಾಮಿಲಿ ಅಲ್ವಾ? ನೀವು ನಮ್ಮ ಶೋಗೆ ಯಾರ ಜೊತೆಗೆ ಬಂದಿದ್ದೀರಾ? ಸರ್, ನನ್ನ ಗಂಡ ಬಂದಿದ್ದಾರೆ. ಈಗ ಒಂದೂವರೆ ತಿಂಗಳ ನಂತರ ನಾನು ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಅವ್ರ ಬೋಟ್ ಅಲ್ಲಿ ಸಮುದ್ರದಲ್ಲಿ ಇದ್ರು, ಒಂದೂವರೆ ತಿಂಗಳಿಂದ ಮನೆಗೆ ಬಂದಿರ್ಲಿಲ್ಲ. ಎಲ್ಲರೂ ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾರೆ, ಆದ್ರೆ ನಮ್ಮ ಮೀನುಗಾರರು ಇದ್ರಲ್ಲಿ ಹಾಗಲ್ಲ. ಮೂರ್ ತಿಂಗಳಿಗೆ ಒಂದ್ಸಲ ಬರ್ತಾರೆ. ನೀವು ಮೂರ್ ತಿಂಗಳಿಗೆ ಒಂದ್ಸಲ, ಒಂದೂವರೆ ತಿಂಗಳಿಗೆ ಒಂದ್ಸಲ ನೋಡ್ತೀರಾ ಅಲ್ವಾ? ನಾವು ಮೊದಲನೇ ಸಲ ನೋಡ್ತಿದ್ವಿ, ಒಂದ್ಸಲ ಮಾತಾಡ್ಸ್ಬಿಡ್ತೀವಿ ರೀ, ಆಮೇಲೆ ಹೇಳಿ ಅವ್ರ ಬಗ್ಗೆ. ಸರ್ ನಮಸ್ಕಾರ. ನಮಸ್ತೆ ಸರ್, ನಿಮಗೂ ನಮ್ಮ ಶೋಗೆ ಸ್ವಾಗತ. ನೋಡ್ರಿ, ಅವ್ರು ಬರಲ್ಲ ಅಂತ ಇದ್ದವ್ರು ಬಂದ್ಬಿಟ್ಟಿದ್ದಾರೆ. ಅವ್ರು ಬಂದ್ಬಿಟ್ಟು ನಿಮ್ಗೆ ಲಟ್ಟು ಟಕ್ಕ ಅಂತ ಹಾಟ್ ಸೀಟ್ ಬಂದ್ಬಿಟ್ಟು ಹುಚ್ಚಿಕೊಂಡು ಹುಷಾರಾಗಿ ಕೇಳಿಸ್ಕೊಳ್ಳಿ. ನಾವು ಇಲ್ಲಿ ಒಂದು ದುಡ್ಡಿನ ಮರ ಹಾಕಿದ್ದೀವಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇಲ್ಲಿ 15 ಪ್ರಶ್ನೆಗಳಿರುತ್ತೆ. ಎಲ್ಲಾ ಪ್ರಶ್ನೆಗೂ ಸರಿ ಉತ್ತರ ಕೊಟ್ರೆ ನೀವು ಕೋಟ್ಯಾಧಿಪತಿ, ಒಂದ್ ಕೋಟಿ ಗೆಲ್ತೀರಾ, ಅಷ್ಟೇ ವಿಷಯ. ಮೊದಲನೇ ಪ್ರಶ್ನೆಗೆ 1,000, ಎರಡನೇದಕ್ಕೆ 2,000, ಮೂರನೇದಕ್ಕೆ 3,000, ಹಾಗೆ ಪ್ರತಿ ಪ್ರಶ್ನೆಯಿಂದ ಪ್ರಶ್ನೆಗೆ ಹಣ ಆಲ್ಮೋಸ್ಟ್ ಡಬಲ್ ಆಗ್ತಾ ಹೋಗುತ್ತೆ. ಏನಂದ್ರೆ ಆಟದಲ್ಲಿ ಎರಡು ಸೇಫ್ ಝೋನ್ ಇರುತ್ತೆ. ಅಂದ್ರೆ ಮೊದಲನೇ ಸೇಫ್ ಝೋನ್ ಇರೋದು 10,000 ರೂಪಾಯಿಗೆ, ಅದು ನೀವು 5 ಪ್ರಶ್ನೆ ದಾಟಬೇಕು. ಅಲ್ಲಿ ತನಕ ಹೋದ್ರೆ ನಿಮ್ಗೆ 10,000 ಗ್ಯಾರಂಟಿ. 3,20,000 ಅದು ನಿಮ್ಮ ಎರಡನೇ ಸೇಫ್ ಝೋನ್. ಅಲ್ಲಿ ತನಕ ಹೋದ್ರೆ ನಿಮಗೆ 3,20,000 ಕೂಡ ಗ್ಯಾರಂಟಿ. 1-5 ಪ್ರಶ್ನೆ ತನಕ ನಿಮಗೆ ಸಿಗೋದು ಕೇವಲ 45 ಸೆಕೆಂಡ್ಗಳು ಮಾತ್ರ. 6-10 ಪ್ರಶ್ನೆಗೆ 60 ಸೆಕೆಂಡ್, ಅಂದ್ರೆ ಇನ್ನು 15 ಸೆಕೆಂಡ್ಗಳು ಹೆಚ್ಚಾಗಿ ಸಿಗುತ್ತೆ, ಅದು 1 ನಿಮಿಷ. ನಿಮಗೆ 11 ಪ್ರಶ್ನೆಯಿಂದ ಟೈಮ್ ಲಿಮಿಟ್ ಇಲ್ಲ. ಇನ್ನೊಂದು ವಿಷಯ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, 3 ಲೈಫ್ ಲೈನ್ಗೆ ಇಟ್ಟಿದ್ದೀವಿ. ಅದರಲ್ಲಿ ಮೊದಲು 50-50, ಎರಡನೇದು ಫೋನ್ ಆಫ್ ಫ್ರೆಂಡ್, ಮೂರನೇದು ಆಡಿಯನ್ಸ್ ಫೋನ್. ಇದಲ್ಲದೆ ನಿಮಗೆ ಇನ್ನೊಂದು ಲೈಫ್ ಲೈನ್ ಇಟ್ಟಿದ್ದೀವಿ, ಡಬಲ್ ಡಿಪ್ ಅಂತ. ಅದು 10 ಪ್ರಶ್ನೆಗೆ ನೀವು ಉತ್ತರ ಕೊಟ್ರೆ ಆಕ್ಟಿವೇಟ್ ಆಗುತ್ತೆ. ಅದನ್ನ ಬಳಸಿ ನೀವು ಒಂದೇ ಪ್ರಶ್ನೆಗೆ 2 ಉತ್ತರ ಕೊಡ್ಬೋದು. ಓಕೆ, ಜೊತೆಗೆ ಯಾವುದೇ ಹಂತದಲ್ಲಿ ಕೂಡ ತಾವು ಆಟನ ಕ್ವಿಟ್ ಮಾಡ್ಬೋದು. ಓಕೆ, ಆಗ ನೀವು ಅಲ್ಲಿ ತನಕ ಗೆದ್ದಿರೋ ದುಡ್ಡನ್ನ ತಗೊಂಡು ಹೋಗ್ಬೋದು. ತಪ್ಪು ಉತ್ತರ ಕೊಟ್ರೆ ನಿಮ್ಮ ಸೇಫ್ ಹಂತ ಏನಿರುತ್ತೆ ಅಲ್ಲಿಗೆ ಬರ್ತೀರ.
ಪ್ರಶ್ನೆ ನಾನ್ ಕೇಳ್ತೀನಿ ಅಂತ ಉತ್ತರ ನನಗೆ ಗೊತ್ತಿರೋದಿಲ್ಲ ಆಮೇಲೆ ನಾನು ಕಾನ್ಫಿಡೆಂಟ್ ಇದ್ದೀರಾ ಲಾಕ್ ಮಾಡಬಹುದು ಅಂತ ಪದೇ ಪದೇ ಕೇಳ್ತಾ ಇರ್ತೀನಿ ಯಾಕಂದ್ರೆ ಅದು ಕೇಳೋದು ನನ್ನ ಕರ್ತವ್ಯ ಆದ್ರೆ ಎಂಡ್ ಅಲ್ಲಿ ಡಿಸಿಷನ್ ಮಾಡೋರು ನೀವು ನಂದೇನಿದ್ರು ಪೋಸ್ಟ್ ಮ್ಯಾನ್ ಕೆಲಸ ಲೆಟರ್ ಕೊಡ್ತಾ ಇರ್ತೀನಿ ಲೆಟರ್ ಏನಿದೆ ಅಂತ ಪೋಸ್ಟ್ ಮ್ಯಾನ್ ಗೊತ್ತಿರಲ್ಲ ಸೊ ನೀವು ಡಿಸೈಡ್ ಮಾಡಿ ನಿಮ್ಮ ಫೈನಲ್ ಆನ್ಸರ್ ನ ಕೊಡಿ ಬಟ್ ಅಷ್ಟನ್ನು ಕೇಳುವಂತ ಕರ್ತವ್ಯ ನನ್ನ ಓಕೆನಾ ಸೊ ರೆಡಿ ಇದೆಯಾ ಎಸ್ ಸರ್ ಹಾಗಾದ್ರೆ ಈಗ ಶುರು ಮಾಡೋಣ ದೀಪ ಅವರ ಕನ್ನಡದ ಕೋಟ್ಯಾಧಿಪತಿ ದೀಪ ಅವರೇ ನಿಮ್ಮ ಮೀನ ಹೆಸರು ಏನ್ ಹೇಳಿದ್ರಿ ಮಿಕ್ಸ್ ಮೀನು ಅದು ಬೆರ್ಕೆ ಮೀನು ಅಂತ ಹೇಳ್ತಾರೆ ಆಯ್ತ್ರಿ ಬೆರ್ಕೆ ಮೀನು ಓಕೆ ಬೆರ್ಕೆ ಮೀನಿನ ಪ್ರಶ್ನೆ ಇದು 1000 ರೂಪಾಯಿಗೆ ಇಲ್ಲಿದೆ ನಿಮ್ಮ ಮೊದಲನೇ ಪ್ರಶ್ನೆ ಇವುಗಳಲ್ಲಿ ಯಾವ ಪದ ಅಪ್ರಯೋಜಕ ಎಂಬ ಅರ್ಥವನ್ನು ನೀಡುತ್ತದೆ ನೇ ಮುಂದಿರುವ ಆಯ್ಕೆಗಳು ಎ ನಿಪುಣ ಬಿ ಬುದ್ಧಿವಂತ ಸಿ ತಿಂಡಿಪೋತ ಡಿ ದಂಡಪಿಂಡ ಲಾಕ್ ಡಿ ಸರ್ ಕಾನ್ಫಿಡೆಂಟ್ ಎಸ್ ಸರ್ ಡಿ ಲಾಕ್ ಕಾನ್ಫಿಡೆಂಟ್ ಅಂದ್ರೆ ಲಾಕ್ ಮಾಡ್ಲಾ ಡಿ ಲಾಕ್ ಓಕೆ ಗುರುಗಳೇ ಡಿ ಲಾಕ್ ಮಾಡಿ ಕೆಲಸಕ್ಕೆ ಬಾರದವನು ದಂಡ ಎಂಬ ಅರ್ಥ ರೈಟ್ ಆನ್ಸರ್ 1000 ರೂಪಾಯಿ ಗೆದ್ದಿದ್ದೀರಾ ಸೊ ಮಿಕ್ಸ್ ಮೀನಿಗೆ ಸಿಕ್ಕಾಯ್ತು ಈಗ ಮುಂದಿನ ಮೀನು ಯಾವ್ದ್ರಿ ತೂರಿ ಹಾ ತೂರಿ ಆಯ್ತು ತೂರಿ ಮೀನಿನ ಪ್ರಶ್ನೆ ಕೇಳೋಣ ರೆಡಿ ಇದ್ದೀರಾ ಓಕೆ ಸರ್ ದೀಪ ಅವರೇ 2000 ರೂಪಾಯಿಗಾಗಿ ಇಲ್ಲಿದೆ ನಿಮ್ಮ ಎರಡನೇ ಪ್ರಶ್ನೆ ಅಕ್ಕಿ ಪಾಯಸ ಮಾಡುವಾಗ ಸಾಮಾನ್ಯವಾಗಿ ಇವುಗಳಲ್ಲಿ ಯಾವುದನ್ನು ಬಳಸುವುದಿಲ್ಲ ಈಗ ನಿಮ್ಮ ಮುಂದಿರುವ ಆಯ್ಕೆಗಳು ಎ ಹಾಲು ಬಿ ಬೆಳ್ಳುಳ್ಳಿ ಸಿ ಸಕ್ಕರೆ ಡಿ ಏಲಕ್ಕಿ ಬೆಳ್ಳುಳ್ಳಿ ಬಿ ಸರ್ ಗ್ಯಾರಂಟಿ ಇದೆಯಾ ಗ್ಯಾರಂಟಿ ಸರ್ ಬೆಳ್ಳುಳ್ಳಿ ಅಕ್ಕಿ ಪಾಯಸಕ್ಕೆ ಹಾಕಲ್ಲ ಅದು ಮಸಾಲೆ ಪದಾರ್ಥಕ್ಕೆ ಹೋಗೋದು ಹೌದಾ ಲಾಕ್ ಮಾಡ್ಲಾ ಲಾಕ್ ಮಾಡಿ ಗುರುಗಳೇ ಆಪ್ಷನ್ ಬಿ ಬೆಳ್ಳುಳ್ಳಿ ಲಾಕ್ ಮಾಡಿ ಕರೆಕ್ಟ್ ಅಲ್ವಾ ಅಕ್ಕಿ ಪಾಯಸಕ್ಕೆ ಯಾಕ್ರಿ ನಾವು ಬೆಳ್ಳುಳ್ಳಿ ಹಾಕ್ತೀವಿ ಸರಿ ರೈಟ್ ಆನ್ಸರ್ ಈ ಖುಷಿಲಿ ಬೆಳ್ಳುಳ್ಳಿ ಹಾಕಿ ಪಾಯಸ ಮಾಡ್ಬಿಡಿ ಇಲ್ಲ ಓಕೆ ಆಮೇಲೆ ಏನಂದ್ರೆ ಈಗ ಎರಡು ಮೀನು ಮುಗಿತು ನಮ್ದು ಮಿಕ್ಸ್ ಮೀನು ಬೆರ್ಕೆ ಮೀನು ಮುಗಿತು ಅದಾದ ನಂತರ ತೂರಿ ಮುಗಿತು ನೆಕ್ಸ್ಟ್ ಯಾವ್ದ್ರಿ ಪೇಡಿ ಪೇಡಿ ಪೇಡಿಯಿಂದ ಯಾವ ಅಡುಗೆ ಮಾಡ್ತೀರಾ ನೀವು ಪೇಡಿ ಹೆಚ್ಚಿನದಾಗಿ ಫ್ರೈ ಮಾಡ್ತಾರೆ ಸಾಂಬಾರ್ ಮಾಡ್ತಾರೆ ಮತ್ತೆ ಅದೇನಕ್ಕೂ ಅಂದ್ರೆ ತುಂಬಾ ಮುಳ್ಳಿರುತ್ತೆ ಸರ್ ಅದಕ್ಕೆ ಅದು ಹೆಚ್ಚಿನದಾಗಿ ಸಿಕ್ಕಿ ಹಾಕೊಂಡ್ರೆ ಏನ್ರಿ ಮಾಡೋದು ಅದು ತಿನ್ನುವಾಗ ನಿಧಾನಕ್ಕೆ ಬಿಡಿಸ್ಕೊಂಡು ತಿನ್ಬೇಕು ಇಲ್ಲದ್ರೆ ಯಾರ ಮೇಲಾದ್ರೂ ಕೋಪ ಮಾಡ್ಕೊಂಡಿದ್ರೆ ಅವ್ರಿಗೆ ಹಾಕ್ಬಿಡೋದು ಅಷ್ಟೇ ಇಲ್ಲ ಸರ್ ಹಾಗೇನಿಲ್ಲ ತಿನ್ನು ಚುಚ್ಕಲಿ ಅಂತ ಅಲ್ಲ ಏನು ಮೀನ್ ಸಿಗದೆ ಇರುವಾಗ ಕೊನೆಯಲ್ಲಿ ಸಿಗೋದೇ ಅದೇ ಓಕೆ ಮೀನು ಈಗ ಮೂರನೇ ಪ್ರಶ್ನೆಗೆ ಹೋಗೋಣ ಓಕೆ ರೆಡಿ ಇದ್ದೀರಾ ಓಕೆ ದೀಪ ಅವರೇ 3000 ರೂಪಾಯಿಗಾಗಿ ಇಲ್ಲಿದೆ ನಿಮ್ಮ ಮೂರನೇ ಪ್ರಶ್ನೆ ಇವರಲ್ಲಿ ಯಾರು ಸುತ್ತಿಗೆಯನ್ನು ಮೇಜಿಗೆ ಬಡಿಯುತ್ತಾ ಆರ್ಡರ್ ಆರ್ಡರ್ ಎಂದು ಹೇಳುವುದನ್ನು ನೀವು ಕಾಣಬಹುದು ನಿಮ್ಮ ಮುಂದಿರುವ ಆಯ್ಕೆಗಳು ಎ ಆರಕ್ಷಕ ಬಿ ನ್ಯಾಯಾಧೀಶ ಸಿ ಶಿಕ್ಷಕ ಡಿ ವೈದ್ಯ ನ್ಯಾಯಾಧೀಶ ಸರ್ ಲಾಕ್ ಬಿ ಲಾಕ್ ಮಾಡ್ಬಿಡ್ಲಾ ಓಕೆ ಸರ್ ಕಾನ್ಫಿಡೆಂಟ್ ಆಗಿ ನಗನಗ್ತಾ ಹೇಳ್ತಿದ್ರಾ ಸೊ ಶೋರ್ ಲಾಕ್ ಮಾಡ್ಬಿಡ್ತೀನಿ ಓಕೆ ಗುರುಗಳೇ ಆಪ್ಷನ್ ಬಿ ಲಾಕ್ ಮಾಡಿ ನ್ಯಾಯಾಧೀಶ ಕೊಟ್ಕೊಂಡಿದ್ದೀರಾ ಇಲ್ಲ ಸರ್ ಸಿನಿಮಾದಲ್ಲ ನೋಡಿಲ್ವಾ ಸಿನಿಮಾದಲ್ಲಿ ನೋಡಿದೀನಿ ನೋಡಿರ್ತಾರಲ್ಲ ಬಿಡಿ ಹಂಗಂದ್ರೆ ಸರಿಯಾದ ಉತ್ತರ 3000 ರೂಪಾಯಿದ್ದೀರಾ ನಿಮ್ಗೆ ಯಾವ ಸಿನಿಮಾ ಇಷ್ಟ ಸರ್ ನಾನು ಈಗ ರೀಸೆಂಟ್ ಆಗಿ ಶಿವಣ್ಣ ಅವರದು ಕವಚ ಫಿಲ್ಮ್ ನೋಡಿದೆ ಸರ್ ತುಂಬಾನೇ ಸಖತ್ ಆಗಿದೆ ಅದು ಅದು ಏನೋ ತರ ಮನಸ್ಸಿಗೆ ತುಂಬಾನೇ ತಟ್ಟು ಸರ್ ಅವರು ಆಕ್ಟಿಂಗ್ ಇರಬಹುದು ಒಂದ್ ಮಗುವನ್ನ ಅವರು ಪ್ರೊಟೆಕ್ಟ್ ಮಾಡೋ ರೀತಿ ಇರಬಹುದು ಅವ್ರು ಕಣ್ಣು ಕಾಣಿಸದೇ ಇದ್ರು ಕೂಡ ಅಷ್ಟು ಚೆನ್ನಾಗಿ ಆ ಮಗುವನ್ನ ಪ್ರೊಟೆಕ್ಟ್ ಮಾಡ್ತಾರಲ್ಲ ಸರ್ ಅದು ತುಂಬಾನೇ ಇಷ್ಟ ಆಯ್ತು ಹೌದಾ ಹೌದು ಸರ್ ಸೊ ನಿಮಗೆ ಶಿವಣ್ಣ ಅವರ ಸಿನಿಮಾ ಕವಚ ಅಂದ್ರೆ ತುಂಬಾ ಇಷ್ಟ ಆಯ್ತು ಸರ್ ಕವಚ ತುಂಬಾ ಇಷ್ಟ ಅಯ್ಯೋ ಸರ್ ರಾಜಕುಮಾರ್ ಫಿಲ್ಮ್ ತುಂಬಾನೇ ಇಷ್ಟ ಅದು ರೀಸೆಂಟ್ ಆಗಿ ನೋಡಿದ್ದು ಕವಚ ಅಂತ ಹೇಳಿದ್ರು ಅಲ್ಲ ನಾನು ಕೇಳಿದಂತ ಹೇಳಬೇಡ್ರಿ ನಿಜ ಇಲ್ಲ ಸರ್ ನಿಜವಾಗ್ಲೂ ರಾಜಕುಮಾರ್ ಫಿಲ್ಮ್ ಇದೆಯಲ್ಲ ಸರ್ ಅದು ತುಂಬಾನೇ ಇಷ್ಟ ಥ್ಯಾಂಕ್ ಯು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದಿರಾ ಸರ್ ಥ್ಯಾಂಕ್ ಯು ಈಗ ನಿಮಗೆ ಮುಂದಿನ ಪ್ರಶ್ನೆಗೆ ಹೋಗೋಣ ಇದು ಬಂದು ಇನ್ನೂ ಒಂದು ಹೆಚ್ಚಿನ ಮೀನಿನ ಹೆಸರು ಹೇಳಬೇಕು ಓಕೆ ಸರ್ ಯಾದು ಈಗ ಬಂಗಡೆ ಬಂಗಡೆ 5000 ರೂಪಾಯಿಗೆ ಇಲ್ಲಿದೆ ನಿಮ್ಮ ನಾಲ್ಕನೇ ಪ್ರಶ್ನೆ ಇವುಗಳಲ್ಲಿ ಯಾವುದು ಸಂಖ್ಯೆಯನ್ನು ಸೂಚಿಸುವ ಪದವಲ್ಲ ನಿಮ್ಮ ಮುಂದಿರುವ ಆಯ್ಕೆಗಳು ಎ ದಶಲಕ್ಷ ಬಿ ಮುಕ್ಕೋಟಿ ಸಿ
ನವನೀತ, ಡಿ ನವರಾತ್ರಿ. ಡಿ ಮುಕ್ಕೋಟಿ, ಮೂರು ಕೋಟಿ. ನೀವು ಬೇಕಿದ್ರೆ ಲೈಫ್ ಲೈನ್ ಬಳಸಬಹುದು, ನಿಮಗೆ ಕಾನ್ಫಿಡೆಂಟ್ ಇದ್ರೆ ನಾನು ಯಾವ್ದಾದ್ರು ಲಾಕ್ ಮಾಡ್ತೀನಿ. ಬಟ್ ನೀವು ಸರ್ 50-50. ಓಕೆ ಗುರುಗಳ, ಸ್ಟಾಪ್ ದ ಕ್ಲಾಕ್, ಕ್ಲಾಕ್ ನ ನಿಲ್ಲಿಸಿ. ದೀಪ ಅವರೇ ಹುಷಾರಿ, ಟೈಮ್ ಓಡ್ತಾ ಇದೆ, ಬಟ್ ನೋ ಪ್ರಾಬ್ಲಮ್, ನಿಮ್ಗೆ 12 ಸೆಕೆಂಡ್ಗಳ ಟೈಮ್ ಇದೆ. ಓಕೆ ದೀಪ ಅವರೇ, ಹೆಂಗು ನೀವು ಕ್ಲಾಕ್ ಸ್ಟಾಪ್ ಮಾಡಿದಿರಾ, ನೀವು ಚೂಸ್ ಮಾಡಿರುವಂತ ಲೈಫ್ ಲೈನ್ ಯಾವುದು? 50-50 ಅಲ್ಲ, 50-50 ಫಸ್ಟ್ ಲಾಕ್ ಮಾಡಿಬಿಡಿ. ಈಗ ನಿಮಗೆ ಕನ್ಫ್ಯೂಷನ್ ಇರೋದ್ರಲ್ಲಿ ಯಾವ ಆಪ್ಷನ್ ಅಲ್ಲಿ ನಿಮಗೆ ಕನ್ಫ್ಯೂಷನ್? ದಶಲಕ್ಷ ಅಂದ್ರೆ 10. ಓಕೆ, ಮುಕ್ಕೋಟಿ ಅಂದ್ರೆ 3 ಕೋಟಿ ಅಂತ ಆಗತ್ತೆ. ಮುಕ್ಕೋಟಿ ದೇವರು ಅಂದ್ರೆ 3 ಕೋಟಿ ದೇವರು. ನವನೀತ ಅಂದ್ರೆ ಸರ್ ಆಕ್ಚುಲಿ ನವನೀತ ಅಂದ್ಕೊಂಡಿದೀನಿ, ಆದ್ರೆ ಅದ್ರಲ್ಲಿ ನವ ಅಂದ್ರೆ 9 ಇದೆ, ನವರಾತ್ರಿ ಇದೆ, ಅದು 9. ಸೊ ನವನೀತ ನವರಾತ್ರಿಯಲ್ಲಿ ಸರ್ ನನ್ ಕನ್ಫ್ಯೂಷನ್ ಇದೆ. ಸೊ ಸಿ ಅಂಡ್ ಡಿ ಮೇಲೆ ಇರೋದು ನಿಮಗೆ ಕನ್ಫ್ಯೂಷನ್. ಎರಡು ತಪ್ಪಾದ ಉತ್ತರಗಳನ್ನ ತೆಗೆದುಬಿಡಿ ಗುರುಗಳೇ, ಅದಾದ ನಂತರ ನಿಮಗೆ 12 ಸೆಕೆಂಡ್ಗಳ ಟೈಮ್ ಇರುತ್ತೆ. ಹುಷಾರ್, ಸೊ ಎರಡು ತಪ್ಪಾದ ಉತ್ತರಗಳನ್ನ ತೆಗೆದುಬಿಡಿ. ನವನೀತ ಸರ್, ಲಾಕ್ ಮಾಡ್ಲಾ? ಸರಿ, ಕಾನ್ಫಿಡೆಂಟ್ ಗುರುಗಳ, ಲಾಕ್ ಸಿ ನವನೀತ. ದಶಲಕ್ಷ, 10 ಲಕ್ಷ, 10 ಲಕ್ಷ, ಮುಕ್ಕೋಟಿ, 3 ಕೋಟಿ, 3 ಕೋಟಿ, ನವನೀತ ಅದಲ್ಲ ಅನ್ಕೊಂಡಿದ್ವಿ, ಅದಲ್ಲ, ಅದು ಬೆಣ್ಣೆ. ಸೊ ಹಾಗಾಗಿ ನೀವು ಕೊಟ್ಟರು ಆಪ್ಷನ್ ಕರೆಕ್ಟ್. ರೈಟ್ ಆನ್ಸರ್. ನೀವು 5,000 ಗೆದ್ದಿದ್ದೀರಾ, ಒಂದು ಪ್ರಶ್ನೆ ದೂರದಲ್ಲಿದ್ದೀರಾ, ಮೊದಲನೇ ಸೇಫ್ ಅಂತಕ್ಕೆ ಒಂದು ಲೈಫ್ ಲೈನ್ ಬಳಸ್ಬಿಟ್ಟಿದ್ದೀರಾ. ಬಟ್ ಡೌಟ್ ಬಂದಾಗ ಲೈಫ್ ಲೈನ್ ಬಳಸೋದು ಬೆಟರ್. ಓಕೆ, ಹೆಂಗು ದೀಪ ಅವರೇ, ಚೆನ್ನಾಗಿ ಆಡ್ತಾ ಇದೀರಾ, 4 ಮೀನುಗಳನ್ನ ದಾಟಿದೀರಾ. ನೀವಿನ್ನು 5ನೇ ಮೀನಿಗೆ ಬಂದ್ಬಿಟ್ರೆ ಮಿನಿಮಮ್ 10,000 ಗ್ಯಾರಂಟಿ ನಿಮ್ದಾಗುತ್ತೆ. ಓಕೆ, ಮುಂದೆ ಪ್ರಶ್ನೆಗೆ ಹೋಗೋಣ. ನೀವು 10,000 ರೂಪಾಯಿಗೆ ಯಾವ ಮೀನನ್ನ ಹೆಸರು ಹೇಳ್ತೀರಾ? ಶೆಟ್ಲಿ. ಶೆಟ್ಲಿ, ಓಕೆ ಓಕೆ, ಶೆಟ್ಲಿ ಶೆಟ್ಲಿ ಪ್ರಶ್ನೆ ಇದು. 10,000 ರೂಪಾಯಿಗಾಗಿ ಇಲ್ಲಿದೆ ನಿಮ್ಮ 5ನೇ ಪ್ರಶ್ನೆ. ಅನುರಾಗ ಅರಳಿತು ಚಿತ್ರದ ಈ ಧ್ವನಿ ತುಳುಕನ್ನು ಕೇಳಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಮಾತನಾಡುತ್ತಿರುವ ಸಹ ಕಲಾವಿದರನ್ನು ಗುರುತಿಸಿ. ಗುರುಗಳ ಆಡಿಯೋ ಕ್ಲಿಪ್. ನಮಸ್ಕಾರ, ಶಂಕರ್. ಆಪತ್ಕಾಲದಲ್ಲಿ ಪ್ರಾಣ ಉಳಿಸ್ಬಿಟ್ಟು ದೊಡ್ಡ ಋಣದ ಭಾರನೇ ಹೊರಿಸ್ಬಿಟ್ಟೆ. ಈಗ ನೀನ್ ಏನಾರು ಕೊಡದೆ ಹೋದ್ರೆ ನನಗೆ ಸಮಾಧಾನನೇ ಇಲ್ಲಪ್ಪ. ತಮ್ಮ ವಿಶ್ವಾಸ ಸಾಕು ಸರ್. ಇದ್ದೇ ಇದೆ, ಬೇರೆ ಏನ್ ಬೇಕು ನಿಸ್ಸಂಕೋಚವಾಗಿ ಕೇಳು. ನೀ ಏನ್ ಕೇಳಿದ್ರು ನಾ ಇಲ್ಲ. ನಾವು ಮೇಡಮ್, ನಿಮ್ಮ ಮುಂದಿರುವ ಆಯ್ಕೆಗಳು ಎ ಕೆ ಎಸ್ ಅಶ್ವತ್, ಬಿ ಸಂಪತ್, ಸಿ ಲೋಕನಾಥ್, ಡಿ ಬಾಲಕೃಷ್ಣ. ಅನುರಾಗ್ ಅರಳಿತು ನೋಡಿದಿರಾ? ನೋಡಿದಿರಾ? ಎಷ್ಟ್ಸಲ ನೋಡಿದಿರಾ? ಒಂದ್ಸಲ ಅಂದ್ರೆ ಆಗೆಲ್ಲ ನಮ್ಗೆ ನಮ್ದು ಹಳ್ಳಿ ಕಡೆ ಎಲ್ಲ ಟಿವಿ ಎಲ್ಲ ಕಡಿಮೆ, ನೋಡ್ಬೇಕಂದ್ರೆ ಬೇರೆ ಕಡೆನೆ ಹೋಗ್ಬೇಕು. ಅಲ್ಲಿ ಹೋದ್ರೆ ಟಿವಿ ನೋಡ್ಲಿಕ್ಕೆ ಹೋಗ್ತೀವಿ ಅಂತ ಬೈತಿದ್ರು. ನಮ್ ಮಾವ ಅಂತೂ ಹೊಡಿಲಿಕ್ಕೆ ಓಡಿಸ್ಕೊಂಡೇ ಬರ್ತಿದ್ದ. ಟಿವಿ ಸಿನಿಮಾ ನೋಡಿದ್ರೆ ಅಭ್ಯಾಸ ಮಾಡೋದು, ಯಾರನ್ನು ಹೊಡಿಬೇಡಿ. ಅಲ್ಲ ಸರ್, ಅಭ್ಯಾಸ ಮಾಡೋದು ನಾವೆಂಗೆ, ಅಭ್ಯಾಸ ಮಾಡೋದು ಬಿಟ್ಕೊಂಡು ಟಿವಿ ನೋಡ್ಲಿಕ್ಕೆ ಹೋಗ್ತೀವಿ ಅಂತ ಬೈತಾ ಇದ್ದ. ಓದೋ ಟೈಮಲ್ಲಿ ಓದಿ, ಸಿನಿಮಾ ನೋಡೋ ಟೈಮಲ್ಲಿ ನೋಡಿ, ಜಾಸ್ತಿ ನೋಡ್ತಾ ಇರಿ. ನಂಬಂತವ್ರಿಗೆಲ್ಲ ಅನ್ನದಾತ್ರ. ನಾನ್ ಸ್ವಲ್ಪ ಫಿಲ್ಮ್ ಇಂದು ಜಾಸ್ತಿನೇ ನೋಡೋದು. ನೋಡಿ, ಒಳ್ಳೇದಾಗ್ಲಿ, ಥ್ಯಾಂಕ್ ಯು. ಕನ್ಫ್ಯೂಸ್ ಆಗ್ಲಿಲ್ಲ ಅಲ್ಲ? ಗೊತ್ತಾಯ್ತು, ಅಶ್ವತ್ ಅಜ್ಜ ಅನ್ಕೊಂಡಿದೀನಿ ನಾನು. ಅಶ್ವತ್ ಅಜ್ಜ ಅಂತ ಅನ್ಕೊಂಡಿದ್ದೀರಾ? ನೀವು ಅನ್ಕೊಂಡ್ರೆ ಅದು ಕರೆಕ್ಟ್ ರೈಟ್ ಸರ್. ರೈಟ್ ಆನ್ಸರ್. 10,000 ರೂಪಾಯಿ ಬಂತು. ಅಶ್ವತ್ ಅಜ್ಜಿ ಅವರಿಗೆ ಥ್ಯಾಂಕ್ಸ್ ಹೇಳ್ಬೇಕು. 1986 ಈ ಸಿನಿಮಾ ಬಿಡುಗಡೆ ಆಗಿದ್ದು. ಅಶ್ವತ್ ಅವರು ನಮ್ಮ ಕುಟುಂಬಕ್ಕೆ ತುಂಬಾ ತುಂಬಾ ಬೇಕಾದವರು. ತಂದೆ ಅವರ ಜೊತೆಗೆ ಸಾಕಷ್ಟು ಸಿನಿಮಾಗಳು ಮಾಡಿಬಿಟ್ಟಿದ್ದಾರೆ. ನಂದು ಪುಣ್ಯ, ನಾನು ಭಾಗ್ಯವಂತ ಅಂತ ಒಂದು ಸಿನಿಮಾ ಕೂಡ ಅವ್ರ ಜೊತೆ ಆಕ್ಟ್ ಮಾಡಿದ್ದೀನಿ. ಅಶ್ವತ್ ಅವರ ವಾಯ್ಸ್ ಬಹುಶಃ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತಿರುತ್ತಲ್ವಾ? ಯಾರ್ಯಾರು ಒಳ್ಳೆ ಸಿನಿಮಾಗಳು ಅಂತ ಕನ್ನಡದಲ್ಲಿ ಬಂದಿರೋದನ್ನ ನೋಡ್ಕೊಂಡ್ ಬಂದಿರ್ತಾರೋ ಅಷ್ಟು ಜನಕ್ಕೂ ಅಶ್ವತ್ ಅವರ ಧ್ವನಿ ತುಂಬಾ ತುಂಬಾ ಅದ್ಭುತವಾಗಿ ಕೇಳುತ್ತೆ. ಅಶ್ವತ್ ಅಜ್ಜ ಅಂತಾನೆ ಕರೆಯೋದು ನಾನು. ಅಶ್ವತ್ ಅಜ್ಜ ಅಂತಾನೆ ಕರೆಯೋದು. ಹಾಗಾಗಿ ಸುಮಾರು ಸಿನಿಮಾಗಳು ನೋಡಿದಿರ? ಅವ್ರು ತುಂಬಾ ಇಷ್ಟ, ಪೋಷಕ ನಟರಲ್ಲಿ ಅವ್ರು ತುಂಬಾ ಇಷ್ಟ. ನೋಡಿ, ಮೀನುಗಳ ಹೆಸರು ಹೇಳ್ಕೊಂಡು ನೀವು ಆಲ್ಮೋಸ್ಟ್ 10,000 ರೂಪಾಯಿವರೆಗೂ ಬಂದಿದ್ದೀರಾ. ಓಕೆ, ಬಟ್ ಏನಾಗುತ್ತೆ ಅಂದ್ರೆ ಇಲ್ಲಿಂದ ನಿಮಗೆ ಇನ್ನೂ 15 ಸೆಕೆಂಡ್ಗಳು ಜಾಸ್ತಿ ಸಿಗುತ್ತೆ. ಅಂದ್ರೆ ಅದು 60 ಸೆಕೆಂಡ್ ಆಗುತ್ತೆ.
ಜೊತೆಗೆ ದುಡ್ಡಿಂದ ದುಡ್ಡಿಗೆ ಇನ್ನು ದೊಡ್ಡ ಮಟ್ಟಕ್ಕೆ ಡಬಲ್ ಆಗ್ತಾ ಹೋಗುತ್ತೆ. ಇಲ್ಲಿಂದ ಆಟನ ಹುಷಾರಾಗಾಡಿ. ಓಕೆ, ನನ್ನ ಫೇವರೇಟ್ ಮೀನ್ ಯಾವುದು ಅಂದ್ರೆ ಅಂಜಲ್. ಓ ಸೂಪರ್ ಸರ್, ಚೆನ್ನಾಗಿರತ್ತೆ ಟೇಸ್ಟ್. ನನಗೆ ತುಂಬಾ ಇಷ್ಟಪಡುವಂತ ಮೀನು ಅಂಜಲ್ ಮೀನು, ಆಮೇಲೆ ಪಾಂಫ್ರೆಟ್. ಅದು ಚೆನ್ನಾಗಿರತ್ತೆ, ಅದು ಮಕ್ಕಳಿಗೆ ಒಳ್ಳೇದು, ಮುಳ್ಳೆಲ್ಲ ಕಡಿಮೆ ಇರತ್ತೆ. ಅದು ನಾನು ಮಗು ತರನೇ ಮಕ್ಕಳ ತರ. ಓ ಸರ್, ಶೋರ್ ಸರ್. ಸರಿ, ನಾನು ಅಕಸ್ಮಾತ್ ಮನೆಗೆ ಹೋಗಿ ಏನಾದ್ರೂ ಒಳ್ಳೆ ಮೀನ್ ಫ್ರೈ ತಿನ್ಬೇಕು ಅಂದ್ರೆ ನನಗೊಂದು ಒಳ್ಳೆ ರೆಸಿಪಿ ಕೊಡಿ ನೋಡೋಣ. ಸರ್, ಅಂಜಲ್ ಮಸಾಲ ಫ್ರೈ ಮಾಡಬಹುದು. ಅಂಜಲ್ ಮಸಾಲ ಫ್ರೈ ಹೇಗೆ ಅಂದ್ರೆ, ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಮತ್ತೆ ಮೆಣಸಿನಕಾಳು, ಒಣಮೆಣಸು, ಅದನ್ನೆಲ್ಲ ಮತ್ತೆ ಕೊತ್ತಂಬರಿ ಸ್ವಲ್ಪ, ಜೀರಿಗೆ, ಅದನ್ನೆಲ್ಲ ಮಿಕ್ಸಿಯಲ್ಲಿ ರುಬ್ಕೋಬೇಕು, ಪೇಸ್ಟ್ ಮಾಡ್ಕೊಳ್ಬೇಕು ನೈಸ್ ಮಾಡಿ. ಫಸ್ಟಿಗೆ ಅಂಜಲಿಗೆ ಲಿಂಬೆಹಣ್ಣು ಮತ್ತೆ ಖಾರ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆ ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಬೇಕು, ಅದಕ್ಕೆ ಒಂದು 4 ಕರಿಬೇವು ಹಾಕ್ಬಿಟ್ಟು ಮೀನನ್ನ ಅದರಲ್ಲಿ ಹಾಕ್ಬೇಕು. ಹಾಕಿ ಈ ಮಸಾಲ ರೆಡಿ ಮಾಡ್ಕೊಂಡಿರ್ತೇವಲ್ಲ ಅದನ್ನ ಅದಕ್ಕೆ ಹಾಕಿ ಹಾಕ್ಬೇಕು ಮೀನ್ ಜೊತೆ. ಎರಡು ಕಡೆ ರೋಸ್ಟ್ ಮಾಡಿ ಬೇಯಿಸ್ಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಇರತ್ತಲ್ಲ ಅಷ್ಟು ಧನಿಯಾ, ಅದನ್ನ ಕಟ್ ಮಾಡಿ ಹಾಕಿ ಒಂದು 5 ನಿಮಿಷ ಸುತ್ತಲೂ ಎಣ್ಣೆ ಬಿಡೋ ತರ. ನಾವ್ ಏನ್ ಎಣ್ಣೆ ಹಾಕಿರ್ತೇವಲ್ಲ ಅದ್ ಮಸಾಲದಿಂದ ಎಣ್ಣೆ ಸಪರೇಟ್ ಆಗಿ ಬರುತ್ತೆ, ಅದನ್ನ ಮಾಡಿದ್ರೆ ಎಣ್ಣೆ ಬಿಡೋ ತರ ಬೇಯಿಸಿದ್ರೆ ಸಖತ್ ಆಗಿರತ್ತೆ ಸರ್ ಮಸಾಲ ಫ್ರೈ. ಕುಚ್ಚಿಗೆ ಗಂಜಿ ಮಾಡ್ಕೋಬೇಕು, ಆ ಮಸಾಲ ಫ್ರೈ ಇಟ್ಕೋಬೇಕು, ಸಾರ ಬೇಡ. ಆಯ್ತಾಯ್ತು ಸಾಕ್ ಬಿಡಿ, ಇಷ್ಟೆಲ್ಲ ರೆಸಿಪಿ ಕೊಟ್ಟು ಕೇಳ್ತಾ ಕೇಳ್ತಾ ನಮಗ್ ಬಾಯಲ್ಲಿ ನೀರ್ ಬರ್ತಾ ಇದೆ. ಈಗ ನಾವು ಹೋಗೋಣ. ಓಕೆ ಸರ್. 20,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 6ನೇ ಪ್ರಶ್ನೆ. ಹಿಂದೂ ಪುರಾಣದ ಪ್ರಕಾರ ಹನುಮಂತನ ತಾಯಿಯ ಹೆಸರೇನು? ಅಕಾರ್ಡಿಂಗ್ ಟು ಹಿಂದೂ ಪುರಾಣಸ್, ವಾಟ್ ಇಸ್ ದ ನೇಮ್ ಆಫ್ ಹನುಮಾನ್ಸ್ ಮದರ್? ನಿಮ್ಮ ಮುಂದಿರುವ ಆಯ್ಕೆಗಳು: ಎ ಅಂಜನ, ಬಿ ತಾರ, ಸಿ ಶಬರಿ, ಡಿ ರೂಮೆ. ಅಂಜನಾ ಸುತ ಆಂಜನೇಯ ಸರ್. ಲಾಕ್. ಶೋರ್? ಶೋರ್ ಸರ್. ಕಾನ್ಫಿಡೆಂಟ್? ಕಾನ್ಫಿಡೆನ್ಸ್. ಲಾಕ್ ಮಾಡ್ಲಾ? ಡಬಲ್ ಕಾನ್ಫಿಡೆನ್ಸ್. ನೋ ಲೈಫ್ ಲೈನ್ಸ್? ನೋ ಸರ್. ಗುರುಗಳೇ ಆಪ್ಷನ್ ಎ ಲಾಕ್ ಮಾಡಿ. ಹೇಗಿರಿ ಇದು? ಅಂಜನಾ ಸುತ ಆಂಜನೇಯ. ರೈಟ್ ಆನ್ಸರ್. ಸೊ ಹನುಮಂತ ದೇವಸ್ಥಾನಗಳ ಹೋಗ್ತಾ ಇರ್ತೀರ? ಹನುಮಂತನಿಗೆ ಜೈ. ಜೈ ಆಂಜನೇಯ. ಜೈ ಶ್ರೀ. ಏನೋ ಬಂತು. ಜೈ ಶ್ರೀರಾಮ್, ಜೈ ಆಂಜನೇಯ. ಜೈ ಶ್ರೀರಾಮ್, ಜೈ ಆಂಜನೇಯ. ಓಕೆ, ಆಂಜನೇಯ ಮೂಲಕ ನಿಮಗೆ 20,000 ರೂಪಾಯಿ ಕರ್ಕೊಂಡು ಹೋಗ್ಬಿಟ್ರು ಅಲ್ವಾ? ಈಗ ನೀವು 6 ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರಾ, 20,000 ಗೆದ್ದಿದ್ದೀರಾ. ನಿಮ್ಗೆ ಇನ್ನು 9 ಪ್ರಶ್ನೆ ಬಾಕಿ ಇದೆ 1 ಕೋಟಿಗೆ. ನೀವು 20,000 ಗೆದ್ದಿದ್ದೀರಾ, 1 ಲೈಫ್ ಲೈನ್ ಬಳಸಿದೀರಾ. ಈಗ 40,000 ಅಂದ್ರೆ ಯಾವ ಮೀನು ಅಂತ ಅನ್ಕೊಬಹುದು? 40,000 ಅಂದ್ರೆ ಸೌದಾಳೆ ಹಾಕುವ ಸರ್. ಸೌದಾಳೆ. ಸೌದಾಳೆ ಅಂದ್ರೆ ಏನು? ಅದು ತುಂಬಾ ಸಾಫ್ಟ್ ಇರತ್ತ ಮೀನು, ತಿನ್ಲಿಕ್ಕೂ ಟೇಸ್ಟ್ ಇರತ್ತೆ. ಸಾಫ್ಟ್ ಇರುತ್ತೆ, ತಿನ್ಲಿಕ್ಕೂ ಟೇಸ್ಟ್ ಇರುತ್ತೆ. ಮೀನು ಅಂದ್ಮೇಲೆ ಎಲ್ಲ ಟೇಸ್ಟ್ ಇರುತ್ತೆ, ಆದ್ರೆ ಇದೊಂಥರ ಸಾಫ್ಟ್ ಮೀನ್. ಟೇಸ್ಟ್ ಮೀನಲ್ಲ ಸ್ವಲ್ಪ ಟೇಸ್ಟ್. ಟೇಸ್ಟ್ ಮೀನಲ್ಲೇ ಸ್ವಲ್ಪ ಟೇಸ್ಟ್. ಓಕೆ, ನಾನು ಬಂದು ಆಕ್ಚುಲಿ ಕುಮಟಾಗೆ ತುಂಬಾ ಚಿಕ್ಕವನಾಗಿದ್ದಾಗ ಶೂಟಿಂಗಿಗೆ ಅಂತ ಬಂದಿದೆ. ಆದ್ರೆ ನನ್ನ ಸಿನಿಮಾದಲ್ಲ, ಇದು ನಮ್ಮ ತಂದೆಯವರ ಸಿನಿಮಾದ್ದು, ಒಂದು ಮುತ್ತಿನ ಕತೆ. ಆ ಸಿನಿಮಾ ಟೈಮಲ್ಲಿ ಅಲ್ಲಿ ಬಂದಾಗ ಕೆಲವಾರು ಜಾಗಗಳಲ್ಲಿ ಶೂಟ್ ಮಾಡಿದ್ವಿ. ಅದನ್ನ ಡೈರೆಕ್ಟ್ ಮಾಡಿದವರು ಬಂದು ನಮ್ಮ ಶಂಕರ್ ನಾಗವರು. ಸೊ ಹಾಗಾಗಿ ಅಲ್ಲಿಗೆ ಬಂದಾಗ ಆ ಟೈಮಲ್ಲಿ ಯಾಣ ಜಾಗದಲ್ಲಿ ಸ್ವಲ್ಪ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬಂದಿದ್ವಿ. ಯಾಣ. ಯಾಣ ನಮ್ಮ ತಾಯಿ ಮನೆ ಸರ್. ಯಾಣ ನಿಮ್ಮ ತಾಯಿ ಮನೆ. ಸೊ ಯಾಣ ಜಾಗದಲ್ಲಿ ನಾವು ಒಂದು ಮುತ್ತಿನ ಕತೆ ಶೂಟ್ ಮಾಡ್ಕೊಂಡ್ ಬಂದಿದ್ದು ನನಗೆ ನೆನಪು. ಅಲ್ಲೆಲ್ಲ ತುಂಬಾ ನಡ್ಕೊಂಡು ಹೋಗಿ ಆ ಕಡೆ ಜಾಗದಲ್ಲಿ ಶೂಟಿಂಗ್ ಮಾಡ್ಕೊಂಡು ಬಂದಿದ್ವಿ. ಅದಾದ ನಂತರ ತುಂಬಾ ಫೇಮಸ್ ಆದ ಸಿನಿಮಾ ನಮ್ಮೂರ ಮಂದಾರ, ನಮ್ಮೂರ ಮಂದಾರ ಹೂವೆ. ಆ ಸಿನಿಮಾ ಆ ಯಾಣದಲ್ಲಿ ಅದ್ಭುತವಾಗಿ ಶೂಟ್ ಮಾಡಿದ್ರು. ಅವಾಗ ನಾವು ಶಿವಣ್ಣ ಅವರನ್ನ ನೋಡಿದ್ವಿ. ಅವಾಗೆಲ್ಲ ನಾವು ಚಿಕ್ಕ ಚಿಕ್ಕವರಿದ್ವಿ. ಶಿವಣ್ಣ ಅವ್ರು ಬಂದಿದ್ರು, ರಮೇಶ್ ಸರ್ ಬಂದಿದ್ರು, ಪ್ರೇಮಾ ಮೇಡಮ್ ಬಂದಿದ್ರು, ಶಿವಣ್ಣ ಅವ್ರ ಮಗಳು ಕೂಡ ಬಂದಿದ್ರು. ಅದ್ ನೆನಪಿದೆ. ನಮ್ ಕಡೆ ಗೇರ್ಹಣ್ಣ ಅಂತ ಆಗತ್ತೆ ಸರ್. ಗೇರ್ಹಣ್ಣ ಅಂದ್ರೆ ಈ ಗೋಡಂಬಿ ಎಲ್ಲ ಆಗತ್ತಲ್ಲ ಅದ್ರ ಹಣ್ಣು ಆಗತ್ತೆ. ಶಿವಣ್ಣ ಅವರು ನನ್ನ ಹತ್ರ ಆ ಹಣ್ಣು ಬೇಕು ಅಂತ ಕೇಳಿ ಇಸ್ಕೊಂಡು ತಿಂದಿದ್ರು. ಎಸ್. ಓಹೋ, ನಾನ್ ಶಿವಣ್ಣ ಅವ್ರು ಸಿಕ್ಕಿದ್ರೆ ಹೇಳ್ತೀನಿ ಸರ್. ಖಂಡಿತ ಖಂಡಿತ ಎಪಿಸೋಡ್ ತೋರಿಸ್ತೀನಿ. ಆಮೇಲೆ ನಮ್ ಯಾಣ ಹೆಚ್ಚಿನಾಗಿ ಫೇಮಸ್ ಆಗಿದ್ದೆ ನಮ್ಮೂರ ಮಂದಾರ ಹೂವೆ ಶೂಟಿಂಗ್ ಆದ್ಮೇಲೆ. ಅದ್ರ ನಂತರ ಯಶ್ ಸರ್ ಬಂದ್ರು, ರಾಧಿಕಾ ಮೇಡಮ್ ಮೊಗಿನ ಮನ್ಸು ಫಿಲ್ಮಿಗೆಲ್ಲ. ಸಿನಿಮಾದಲ್ಲಿ ಆ ಮೊಗಿನ ಮನ್ಸು ಫಿಲ್ಮಿಗೆ ಬಂದಾಗ ಒಂದು ತುಂಬಾ ಒಂದು ಇನ್ಸಿಡೆಂಟ್ ಮರೆಯಕ್ ಆಗದೇ ಇರುವಂತ ಇನ್ಸಿಡೆಂಟ್ ಆಗಿದೆ ಸರ್. ನಾವೆಲ್ಲ ಚಂದ ಮಾಡಿ, ನಮ್ಮ ಮಾಮನೊಂದು ಹಳೆ ಕ್ಯಾಮ್ರಾ ಇತ್ತು, ಚಂದ ಮಾಡಿ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ತುಂಬಾ ಖುಷಿ ಖುಷಿಯಿಂದ. ಆಮೇಲೆ ಅವರೆಲ್ಲ ಹೋದ್ರು, ಆಟೋಗ್ರಾಫ್ ಎಲ್ಲ ಕೊಟ್ಟು ಹೋದ್ರು. ಆಮೇಲೆ ನಮ್ಮ ಫೋಟೋ ತೋರಿಸ್ಕೊಂಡ್ ಬರ್ಬೇಕಂತ ಸ್ಟುಡಿಯೋಗ್ ತಗೊಂಡೋದ್ರೆ ಕ್ಯಾಮ್ರಾದಲ್ಲಿ ರಿಲೇ ಇರ್ಲಿಲ್ಲ. ಓಹೋ, ರೀಲ್ ಇಲ್ದೆ ಫೋಟೋ ಹೊಡ್ಕೊಂಡ್ ಬಂದ್ರೆ ಇದು ಬಲೆ ಇಲ್ದೆ ನೀವು.
ನಿಮಗೆ ಶ್ರೀನಿವಾಸ್ ಅವರು ಎಲ್ಲಿ ಸಿಕ್ಕಿದ್ರು? ಅವರು ಹನೋರಾ. ಹೇಗೆ ಭೇಟಿ ಆಯ್ತು? ಆಕ್ಚುಲಿ ಅವರು ನನ್ನ ಫಸ್ಟ್ ಫ್ರೆಂಡ್ ಆಗಿದ್ರು ಅವರು. ನಾನು ಕೇಳಪಟ್ಟೆ ನಮಗೂ ನಿಮ್ಮ ರಿಸರ್ಚ್ ಮಾಡಿದಾಗ ಇದೊಂದು ಲವ್ ಮ್ಯಾರೇಜ್ ಅಂತ ಹೌದಾ? ಹಾಂ ಸರ್. ಹಾಂ ನಾಚ್ಕೊಂತ ಇದ್ದಾರೆ ನೋಡಿ. ಫ್ರೆಂಡ್ ಆಗಿದ್ರು ಅವರು. ಫೋನ್ ಅಲ್ಲೇ ಕಾಂಟ್ಯಾಕ್ಟ್ ಇತ್ತು. ನಾನು ಅವರನ್ನು ನೋಡಿರಲಿಲ್ಲ, ಅವರು ನನ್ನನ್ನು ನೋಡಿರಲಿಲ್ಲ. ಫ್ರೆಂಡ್ಲಿ ಇರುವಾಗಲೇ ಒಂದ್ಸಲ ನಾವು ಅವರು ಮೀಟ್ ಮಾಡುವಂತ ಮಾತಾಡಾಯ್ತು. ಆಮೇಲೆ ಹೇಗೆ ಮೀಟ್ ಮಾಡೋದು ಸರ್, ಇಂಥ ಪ್ಲೇಸಿಗೆ ಬನ್ನಿ, ಹೊನ್ನಾವರ ಬಸ್ ಸ್ಟಾಪಿಗೆ ಬನ್ನಿ ಅಂತ ಅಂದರು. ಅದರಲ್ಲಿ ಮತ್ತೆ ಚಾಲೆಂಜ್ ಬಿತ್ತು, ಯಾರು ಫಸ್ಟ್ ಕಂಡು ಹಿಡಿತಾರೆ ಅಂತ. ಬಟ್ ಅವರೇ ಕಂಡು ಹಿಡಿದ್ರು, ನಾನೇ ಸೋತೋದೆ. ಸೊ ನಿಮ್ಮ ವಿಟಿಯಲ್ಲಿ ನೋಡಿದಾಗ ಖುಷಿಯಾಗಿದೆ ಏನಂದ್ರೆ, ಆ ವಿಟಿಯಲ್ಲಿ ಹೇಳ್ತಾರೆ ಈಗಲೂ ಆ ಒಂದೂವರೆ ತಿಂಗಳು ಮೂರು ತಿಂಗಳು ಮಧ್ಯದಲ್ಲಿ ಬಂದಾಗ ನೀವು ಅವ್ರಿಗೆ ಅವ್ರು ಇಷ್ಟಪಡೋಂಥ ಅಡುಗೆನ ನೀವು ಇಂಟರ್ನೆಟ್ನೆಲ್ಲ ನೋಡಿ ಹುಡುಕಿ ಅಡುಗೆ ಮಾಡ್ತೀರಾ, ಜೊತೆಗೆ ಅವ್ರು ಈಗಲೂ ಬಂದಾಗ ಬೈಕಲ್ಲಿ ಡ್ರೈವ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ವೆರಿ ನೈಸ್. ಇದೇ ಥರ ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರಿ. ಓಕೆ, ಈಗ ನಿಮ್ಮದು ಒಂದು ಗುರಿ ಇದೆ, ನೀವೊಂದು ಚಿಕ್ಕ ಗೂಡು ಕಟ್ಟಬೇಕು ಅಂತ ಹೇಳಿ. ಅದು ಚಿಕ್ಕ ಗೂಡು ಆಗಲಿ ಅದು ದೊಡ್ಡ ಗೂಡು ಆಗಲಿ, ಇಲ್ಲ ಸರ್ ನಮಗೆ ಚಿಕ್ಕ ಗೂಡೇ ಸಾಕು, ಅದರಲ್ಲೇ ಖುಷಿಯಾಗಿರ್ಬೇಕು ಅಂತ ಆಸೆ. ಒಂದು ಗೂಡಿಗೆ ಅಂದ್ರೆ ಎಷ್ಟು ಬೇಕಾಗುತ್ತೆ ಸರ್? ಅಲ್ಲಿ ನಾವು ಜಾಗ ತಗೋಬೇಕು, ಜಾಗ ತಗೊಂಡು ಮನೆ ಕಟ್ಟಬೇಕು. ಜಾಗ ತಗೊಂಡ್ ಮನೆ ಕಟ್ಟಲಿಕ್ಕೆ ಒಂದು 15-20 ಲಕ್ಷ ಬೇಕೇ ಬೇಕು. ನೋಡ ದೇವ್ರದಿಂದ ಇಲ್ಲಿ ಎಷ್ಟು ಬರುತ್ತೆ ಅಂತ ಹೇಳಿ, ಏನೇ ಬಂದ್ರು ಅದು ನಿಮಗೆ ಸಹಾಯ ಆಗಲಿ. ಆಯ್ತಾ? ಅಕಸ್ಮಾತ್ 11, 12, 13 ಆ ಪ್ರಶ್ನೆಗಳಿಗೆ ಬಂದ್ರೆ ನಿಮ್ಗೆ ಹಣ ಸಿಕ್ಕೇ ಸಿಕ್ಬಿಡುತ್ತೆ. ನೋಡ ಗುರುಗಳ ಆಶೀರ್ವಾದ. ಮನೆ ಕಟ್ಟಿದ್ರೆ ಗೃಹ ಪ್ರವೇಶಕ್ಕೆ ನೀವೇ ಬರಬೇಕು ಸರ್, ನಾನು ಇಲ್ಲಿ ಬಂದು ಕರೆದು ಹೋಗ್ತೀನಿ ಸರ್. ನಾ ಬರ್ಬೇಕಾ, ಶಿವಣ್ಣ ಬರ್ಬೇಕಾ? ನೀವೆಲ್ಲ ಫ್ಯಾಮಿಲಿ ಬಂದ್ರು ತುಂಬಾನೇ ಖುಷಿ. ಫ್ಯಾಮಿಲಿ ಪ್ಯಾಕೇಜ್ ಬರ್ಬೇಕಂತೆ. ಆಯ್ತು ಬಿಡಿ. ಓಕೆ, ಈಗ ಅದೇ ಖುಷಿಲಿ ಅದೇ ಸಂತೋಷದಲ್ಲಿ 40,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 7ನೇ ಪ್ರಶ್ನೆ. ಕರ್ನಾಟಕದ ಇಲ್ಲಿನ ಯಾವ ಊರಿನಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು? ಅಟ್ ವಿಚ್ ಆಫ್ ದೀಸ್ ಪ್ಲೇಸಸ್ ಡಿಡ್ ಅ ಸಾಲ್ಟ್ ಸತ್ಯಾಗ್ರಹ ಟೇಕ್ ಪ್ಲೇಸ್ ಇನ್ ಕರ್ನಾಟಕ? ಪ್ರಶ್ನೆ ಎತ್ತಾಯ್ತಾ? ನಿಮ್ಮ ಮುಂದಿರುವ ಆಯ್ಕೆಗಳು ಎ ಶಿವಪುರ, ಬಿ ಅಂಕೋಲಾ, ಸಿ ಬೆಳಗಾವಿ, ಡಿ ಗದಗ. ಬಿ ಅಂಕೋಲಾ. ಶೋರ್? ಗ್ಯಾರಂಟಿ ಇದೀರಾ? ಕಾನ್ಫಿಡೆಂಟ್? ನಾನು ನಿಮಗೆ ಬಿಟ್ಟಿದ್ದೀನಿ, ಓಕೆ ಅಂದ್ರೆ ಶೋರ್. ಇಲ್ಲ ನೋಡಿ, ಯೋಚನೆ ಮಾಡಿ ನೋಡಿ. ಲೈಫ್ ಲೈನ್ ತಗೋ. ಲೈಫ್ ಲೈನ್ ತಗೋತೀರಾ? ಓಕೆ ಗುರುಗಳೇ, ಸ್ಟಾಪ್ ದ ಕ್ಲಾಕ್. ನಿಮಗೆ ಡೌಟ್ ಇದೆ ಅದ್ರ ಮೇಲೆ? ಬೆಳಗಾವಿ ಅಂಕೋಲ. ಕರ್ನಾಟಕದ ಇಲ್ಲಿನ ಯಾವ ಊರಿನಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು? ಅಂಕೋಲಾದಲ್ಲಿ, ಅಂಕೋಲಾದ ಗೋಕರ್ಣದಲ್ಲಿ ಆಕ್ಚುಲಿ ಉಪ್ಪು ರೆಡಿ ಮಾಡ್ತಾರೆ ಅಲ್ಲಿ. ಬೆಳಗಾವಿಯಲ್ಲಿ ಆಗಿರ್ಬೋದು ಅಂತ ಒಂದು ಡೌಟ್ ಇದೆ. ದಂಡಿ ಸತ್ಯಾಗ್ರಹ. ಯಾವ ಲೈಫ್ ಲೈನ್ ಬಳಸ್ತೀರಾ ಇದ್ರಲ್ಲಿ? ಆಡಿಯನ್ಸ್ ಪೋಲ್. ಓಕೆ ಗುರುಗಳೇ, ಆಡಿಯನ್ಸ್ ಪೋಲ್ ನ ಚೂಸ್ ಮಾಡಿದರೆ ಆಕ್ಟಿವೇಟ್ ಮಾಡಿ. ಕರ್ನಾಟಕದ ಇಲ್ಲಿನ ಯಾವ ಊರಿನಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು? ಇದರ ಆಪ್ಷನ್ ಎ ಶಿವಪುರ, ಬಿ ಅಂಕೋಲಾ, ಸಿ ಬೆಳಗಾವಿ, ಡಿ ಗದಗ. ನಿಮ್ಮ ಹತ್ರ ನಿಮ್ಮ ವೋಟಿಂಗ್ ಪ್ಯಾಡ್ಸ್ ಕೈಯಲ್ಲಿದೆ, ನಿಮ್ಮ ಟೈಮ್ ಶುರು ಆಗುತ್ತೆ. ಟೈಮ್ ಸ್ಟಾರ್ಟ್ಸ್ ನೌ. ಹೆಚ್ಚು ಜನ ಅಂಕೋಲಾಗಿ ಚೂಸ್ ಮಾಡಿದ್ದಾರೆ. ಗೋ ವಿತ್ ಆಡಿಯನ್ಸ್. ಓಕೆ ಗುರುಗಳೇ, ಬಿ ಅಂಕೋಲಾ ಲಾಕ್ ಮಾಡಿ. ನಿಮಗೆ ಬೆಳಗಾವಿ ಅಂತ ಒಂದು ಯೋಚನೆ ಬಂತಲ್ವಾ? ಹೌದು. ಫಸ್ಟ್ ಗೆಸ್ಟ್ ನ ಪ್ರಶ್ನೆ ಕೇಳಿದ ತಕ್ಷಣ ನಿಮ್ಗೆ ಯಾವ್ದಿತ್ತು? ಅಂಕೋಲಾ. ಅದಾದ್ಮೇಲೆ ಬೆಳಗಾವಿ ಯಾಕೆ ಬಂತು? ಬೆಳಗಾವಿ ಅಂದ್ರೆ ಎಲ್ಲೋ ಏನೋ ಒಂದು ಅವ್ರ ಗಾಂಧೀಜಿಯವ್ರದ್ದು ಒಂದು ಸತ್ಯಾಗ್ರಹ, ಅದು ನೆನಪಾಗ್ತಾ ಇದೆ. ಬಟ್ ಏನು ಅಂತ ಅಷ್ಟು ಗೊತ್ತಾಗ. ನಮ್ಮ ಪ್ರಶ್ನೆ ಇದ್ದಿದ್ದು ಉಪ್ಪಿನ ಸತ್ಯಾಗ್ರಹದ ಬಗ್ಗೆ. ಅಂಕೋಲಾದಲ್ಲಿ ಉಪ್ಪು, ಗೋಕರ್ಣದಲ್ಲಿ ಉಪ್ಪು ತಯಾರು ಮಾಡ್ತಾರೆ. ಅಲ್ಲಿ ಉಪ್ಪಿನ ಸತ್ಯಾಗ್ರಹ ಅದು ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಬುಕ್ಸಲ್ಲಿ ಓದಿದ್ದು. ಬಿ ಅಂಕೋಲಾ ಸರಿಯಾದ ಉತ್ತರ. ಥ್ಯಾಂಕ್ಸ್ ಯು ಆಡಿಯನ್ಸ್. ಥ್ಯಾಂಕ್ ಯು ಆಡಿಯನ್ಸ್, ಥ್ಯಾಂಕ್ ಯು ಸೋ ಮಚ್. ನೋಡಿ ನಮ್ಮ ಆಡಿಯನ್ಸ್ಗೆ
ಹೆಚ್ಚಿನ ಮಟ್ಟ ಜನಕ್ಕೆ ಅದರ ಬಗ್ಗೆ ಜ್ಞಾನ ಇದ್ದೇ ಇರುತ್ತೆ ಸೋ ಹಾಗಾಗಿ ಅವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಬೆಳಗಾವಿಯಲ್ಲಿ ಗಾಂಧಿ ಅವರು ಬಂದಿದ್ರು ಆದರೆ ಉಪ್ಪಿನ ಸತ್ಯಾಗ್ರಹ ನಡೆದಿದ್ದು ಅಂಕೋಲಾದಲ್ಲಿ 1930 ರಲ್ಲಿ ಮಹಾತ್ಮ ಗಾಂಧೀಜಿ ರವರ ದಂಡಿ ಯಾತ್ರೆಯಿಂದ ಒಂದು ಇನ್ಸ್ಪಿರೇಷನ್ ತಗೊಂಡು ಅಂಕೋಲಾದ ಅರಬ್ಬಿ ಸಮುದ್ರ ದಂಡೆಯಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆಯಿತು ಯಾಕಣ್ಣೀರ್ ಬರ್ತಾ ಇದ್ರಿ ಒಂದು ಲೈಫ್ ಲೈನ್ ವೇಸ್ಟ್ ಆಯ್ತು ಸರ್ ಅದೇ ಬೇಜಾರು ಯಾಕಂದ್ರೆ ಪ್ರತಿ ಪ್ರಶ್ನೆಗೂ ನಾನು ಆಟ ಶುರು ಮಾಡೋಕೆ ಮುಂಚೆನೇ ಹೇಳ್ಬಿಟ್ಟೆ ನಾವು ಪ್ರತಿ ಪ್ರಶ್ನೆನೂ ನಾನು ಕೇಳಿದಾಗ ನೀವು ಉತ್ತರ ಕೊಟ್ಟ ಮೇಲೂ ಕೂಡ ನಾನು ಈ ಮೂರನ್ನು ರಿಮೈಂಡ್ ಮಾಡೋದು ನನ್ನ ಕರ್ತವ್ಯ ಹಾಗಾಗಿ ಅದು ನಾನು ಕೇಳ್ತಾನೆ ಇರ್ತೀನಿ ನಿಮಗೆ ಕಾನ್ಫಿಡೆಂಟ್ ಆಗಿದ್ರೆ ದಯವಿಟ್ಟು ಲಾಕ್ ಮಾಡಿ ಇಲ್ಲದಿದ್ರೆ ನೀವು ಆಟನ ಮುಂದುವರಿಸಬಹುದು ಪರವಾಗಿಲ್ಲ ಸರ್ ಇನ್ನೊಂದು ಲೈಫ್ ಲೈನ್ ಇದೆ ನೋಡುವ ನನ್ನ ಪ್ರಕಾರ ನೀವು ಎರಡು ಲೈಫ್ ಲೈನ್ಗೂ ನಿಮಗೆ ಉತ್ತರ ಇತ್ತು ಅಂತ ಕಾಣುತ್ತೆ ಹೌದು ಅಲ್ವಾ ಎರಡು ಸುಮ್ಮನೆ ವೇಸ್ಟ್ ಆಯ್ತು ಪರವಾಗಿಲ್ಲ ಬಿಡಿ ಆದ್ರೂ ಕೂಡ ಏನೋ ಒಂದ ಕಡೆ ಎಲ್ಲಿ ತೇಲ್ಕೊಂಡು ಹೋಗ್ತೀನೋ ಅಂತ ಇತ್ತು ಆಹಾ ಆ ಡೌಟ್ ಅಲ್ಲಿ ಇರುವಾಗ ಲೈಫ್ ಲೈನ್ ಹೆಲ್ಪ್ ಮಾಡ್ತಾ ಅದು ಕರೆಕ್ಟ್ ಹಿಡಿದ್ರು ಮೀನಲ್ಲ ನಾವು ತೇಲಕ್ಕೆ ಯಾಕೆ ಬಿಡಬೇಕು ಅಲ್ವಾ ಎಸ್ ಗುಡ್ ಈಗ ಬುಟ್ಟಿಯಲ್ಲಿ ನೋಡಿ ಬುಟ್ಟಿಯಲ್ಲಿ ಏಳು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟು 40,000 ಬಂದಿದೆ ಎಸ್ ಈಗ ಏಳನೇ ಪ್ರಶ್ನೆಗೆ ಯಾವ ಮೀನು ಅಂತ ಹೇಳಿದ್ರೆ ಬಣಗು ಬಣಗು ಇಲ್ಲ ಬಣಗು ಏಳನೇ ಪ್ರಶ್ನೆಗೆ ಸೌದಾಳೆ ಸೌದಾಳೆ ಅಂತ ಹೇಳಿದ್ರು ಅಲ್ವಾ ಈಗ ನೆಕ್ಸ್ಟ್ ಬಣಗುಗೆ ಹೋಗಬೇಕು ಬಣಗಿಗೆ ಹೋಗ ಬಣಗ್ಲೂ ಬಣಗು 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 ಓಕೆ 80,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 8ನೇ ಪ್ರಶ್ನೆ ಅಧಿಕಾರದಲ್ಲಿ ಇದ್ದಾಗಲೇ ನಿಧನ ಹೊಂದಿದ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು Who was the first woman chief minister in India to die in office? ನಿಮ್ಮ ಮುಂದಿರುವ ಆಯ್ಕೆಗಳು A. ಜಾನಕಿ ರಾಮಚಂದ್ರನ್ B. ಜೆ ಜಯಲಲಿತಾ C. ನಂದಿನಿ ಸತ್ಪತಿ D. ಸುಚಿತಾ ಕೃಪಲಾನಿ ಐಡಿಯಾ ಇಲ್ಲ ಐಡಿಯಾ ಅಲ್ವಾ ಫೋನ್ ಫ್ರೆಂಡ್ ತಗೋ ಫೋನ್ ಫ್ರೆಂಡ್ ತಗೋಂತರ ಲೈಫ್ ಲೈನ್ ಯೂಸ್ ಮಾಡ್ತಿದ್ರೆ ಗುರುಗಳೇ ಕ್ಲಾಕ್ ನ ನಿಲ್ಸಿ ಸ್ಟಾಪ್ ದ ಕ್ಲಾಕ್ ಕೊನೆ ಲೈಫ್ ಲೈನ್ ಬಳಸ್ತಾ ಇದ್ದಾರೆ ಅದು ಫೋನ್ ಫ್ರೆಂಡ್ ಇಲ್ಲಿ ಇರುವಂತ ನಾಲ್ಕು ಆಪ್ಷನ್ ಯಾರ ಹೆಸರನ್ನು ಕೇಳಿಲ್ವಾ ಜಯಲಲಿತಾ ಕನ್ಫರ್ಮ್ ಮಾಡೋಣ ಅಲ್ವಾ ನೀವು ಲೈಫ್ ಲೈನ್ ಹೆಂಗು ಬಳಸಿದ್ದೀರಾ ಗುರುಗಳೇ ದೀಪಾ ಅವರ ಸ್ನೇಹಿತರುಗಳನ್ನ ತೋರಿಸಿ ಅಮೋಧ ಭಟ್ ಮಂಜುನಾಥ್ ನಿರ್ಮಲ ಮೂರು ಜನನು ಕುಮಟ ಅವರು ಈ ಮೂರು ಜನರಲ್ಲಿ ನೀವು ಯಾರು ಕರೆ ಮಾಡ್ತೀರಾ ಅಮೋಧ ಭಟ್ ಅವರಿಗೆ ಈ ಪ್ರಶ್ನೆ ಉತ್ತರ ಗೊತ್ತಿರುತ್ತೆ ಅಂತ ಹಂಡ್ರೆಡ್ ಓಕೆ ಗುರುಗಳೇ ಅಮೋಧ ಭಟ್ ಅವ್ರಿಗೊಂದು ಫೋನ್ ಮಾಡಿ ನಿಮ್ಗೆ ಹೇಗೆ ಪರಿಚಯ ಇವರು ಅವರು ಇಲ್ಲಿ ನನ್ನ ನಿರ್ಮಲ ಪ್ರಭು ಅಂತ ನನ್ನ ಫ್ರೆಂಡ್ ಇದ್ದಾರೆ ಇನ್ನೊಬ್ರು ಅವ್ರ ಮಗ ಅವರು ಆಹಾ ನಿಮ್ಮ ಫ್ರೆಂಡ್ ಮಗ ಆದ್ರೆ ಏನಾದ್ರೂ ಒಂದು ಯೂಸ್ ಆಗ್ತದೆ ಅಂತ ಹಲೋ ಅಮೋಧ ಭಟ್ ಹಲೋ ನಾನು ಪುನೀತ್ ರಾಜ್ಕುಮಾರ್ ಮಾತಾಡ್ತಿದ್ದೀನಿ ಕನ್ನಡದ ಕೋಟ್ಯಾಧಿಪತಿಯಿಂದ ನಮಸ್ಕಾರ ಸರ್ ನಮಸ್ಕಾರ ನಮಸ್ಕಾರ ಹೇಗಿದ್ದೀರಾ ಚೆನ್ನಾಗಿದ್ದೀನಿ ಸರ್ ನೀವ್ ಹೇಗಿದ್ದೀರಾ ಫಸ್ಟ್ ಕ್ಲಾಸ್ ಆಗಿದ್ದೀನಿ ಈಗ ನಾನು ಮಾತಾಡ್ತಿರೋದು ನಿಮ್ಗೆ ಚೆನ್ನಾಗಿ ಕೇಳಿಸ್ತಾ ಇದೆಯಾ ಹೇಳಿ ಸರ್ ನಿಮ್ಮ ತಾಯಿಯವರ ಸ್ನೇಹಿತರಾದ ದೀಪಾ ಶ್ರೀನಿವಾಸ್ ಅವರು ನನ್ನ ಮುಂದೆ ಔಟ್ ಸೀಟ್ ಅಲ್ಲಿ ಕೂತಿದ್ದಾರೆ ಅವರೊಂದು ಪ್ರಶ್ನೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಆ ಪ್ರಶ್ನೆಗೆ ನೀವು ಸರಿಯಾದ ಉತ್ತರ ಕೊಟ್ರೆ ಅವರು ಈ ಪ್ರಶ್ನೆಯಿಂದ ಪಾರಾಗ್ತಾರೆ ನಿಮ್ಗೆ ನಾವ್ ಪ್ರಶ್ನೆ ಕೇಳಿದ ಮೇಲೆ ನಿಮ್ಗೆ 30 ಸೆಕೆಂಡ್ ಟೈಮ್ ಇರುತ್ತೆ ಆ 30 ಸೆಕೆಂಡ್ ಗಳಲ್ಲಿ ಅವ್ರು ನಿಮ್ಮ ಪ್ರಶ್ನೆ ಕೇಳಿ ಜೊತೆಗೆ ನಿಮಗೆ ಆಯ್ಕೆಗಳನ್ನು ಕೂಡ ಕೊಡ್ತಾರೆ ಸೊ ದಯವಿಟ್ಟು ಸರಿಯಾದ ಆಯ್ಕೆನ ಅವ್ರು ಕೊಡಿ ಆಯ್ತಾ ನಿಮಗೀಗ ನೆಕ್ಸ್ಟ್ ಕೇಳಿಸೋ ಧ್ವನಿ ಬಂದು ದೀಪ ಅವ್ರದಾಗಿರುತ್ತೆ ಓಕೆ ನಿಮ್ ಟೈಮ್ ಈಗ ಸ್ಟಾರ್ಟ್ ಆಗುತ್ತೆ ದೀಪಾ ಹಲೋ ಅಮೋದ್ ಅಧಿಕಾರದಲ್ಲಿದ್ದಾಗಲೇ ನಿಧನ ಹೊಂದಿದ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು ಆಪ್ಷನ್ ಜಾನಕಿ ರಾಮಚಂದ್ರನ್ ನಂದಿನಿ ಸತ್ಪತಿ ಜೆ ಜಯಲಲಿತಾ ಸುಚೇತಾ ಕೃಪಲಾನಿ ಮೇಡಮ್ ಜಯಲಲಿತಾ ಇರ್ಬೋದು ಆದ್ರೆ ದಯವಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ ನಂಗೆ ಮೂರು ಉಳಿದಿರೋ ಮೂರು ಆಪ್ಷನ್ಸ್ ಬಗ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ ಓಕೆ ಮ್ಯಾಮ್ ಜಯಲಲಿತಾ ಲಾಕ್ ಮಾಡಿ ಲಾಕ್ ಮಾಡ್ಲಾ ಓಕೆ ಗುರುಗಳೇ ಲಾಕ್ ಬಿ ಜಯಲಲಿತಾ ರೈಟ್ ಆನ್ಸರ್ ನಾನೇ ಸ್ವಲ್ಪ ಗಡ್ಬಿಡಿ ಮಾಡ್ಕೊಂಡೆ ಅನ್ಸ್ತಾ ಇದೆ ನೀವು ಲೈಫ್ ಲೈನ್ ಬಳಸಬೇಕು ಅಂತ ಹೇಳಿದಾಗ ನಿಮ್ಗೆ ಇನ್ನು 41 ಸೆಕೆಂಡ್ ಬಾಕಿ ಇತ್ತು ಜೊತೆಗೆ ನಿಮ್ಗೆ ಮತ್ತೆ ಮತ್ತೆ ಪ್ರಶ್ನೆನ ಯೋಚನೆ ಮಾಡೋ ಕೂಡ ಟೈಮ್ ಇತ್ತು ನೀವು ಬಳಸ್ಬಿಟ್ರಿ ಅವರು ಕೂಡ ಜಯಲಲಿತಾ ಇರ್ಬೋದು ಅಂತ ಹೇಳಿದ್ರು ಬಟ್ ಬೇರೆಯವ್ರ ಬಗ್ಗೆ ಅವ್ರಿಗೆ ಅಷ್ಟು ಮಾಹಿತಿ ಇರ್ಲಿಲ್ಲ ಅಂತ ಕಾಣುತ್ತೆ ನಾನೇ ಸ್ವಲ್ಪ ಅರ್ಜೆಂಟ್ ಮಾಡ್ಕೊಂಡೆ ಅನ್ಸ್ತಾ ಇದೆ ಅಯ್ಯೋ ಬಡಾದ್ರು ಬಿಡಿ 80,000 ಬಂದಿದೆ ಓಕೆ
ಆದ್ರೆ ನೀವಿನ್ನು ಕೇವಲ ಎರಡೇ ಪ್ರಶ್ನೆ ದೂರದಲ್ಲಿದ್ರ ಎರಡನೇ ಸೇಫ್ ಅಂತಕ್ಕೆ ಆದ್ರೂ ಅದ್ಯಾವ್ದು ಮೀನ ಹೆಸರು ಹೇಳಿದ್ರಲ್ಲ ಬಣಗು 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 ಬಂದಾಯ್ತು ಬಿಡಿ ಈಗ ದೀಪ ಅವರು ಮೂರು ಲೈಫ್ ಲೈನ್ ಕೂಡ ಬಳಸಿಬಿಟ್ಟಿದ್ದಾರೆ ನ್ಯಾಪ್ಕಿನ್ ಇಟ್ಕೊಳ್ಳಿ ನಿಮಗೆ 60 ಸೆಕೆಂಡ್ ಗಳಿದೆ ಓಕೆ ಸೋ ಹಾಗಾಗಿ ಯೋಚನೆ ಮಾಡೋದಕ್ಕೆ ಹಿಂದಿನ ರೌಂಡ್ ಗಿಂತ ಈಗ ಒಂದು 15 ಸೆಕೆಂಡ್ ಜಾಸ್ತಿ ಸಿಕ್ಕಿರೋದ್ರಿಂದ ನಿಮಗೆ ಇನ್ನೂ ಈಸಿ ಆಗುತ್ತೆ ಆಲ್ ದ ಬೆಸ್ಟ್ ದೀಪ ಚೆನ್ನಾಗಿ ಸರ್ ಒಂದು ಸೆಕೆಂಡ್ ನೀವು ನಮ್ಮ ತಮ್ಮನಿಗೋಸ್ಕರ ಒಂದು ಹಾಡು ಹೇಳಬೇಕು ಪ್ರಶ್ನೆಗೆ ಮುಂಚೆ ಒಂದು ಹಾಡಾ ಎಸ್ ಸರ್ ಈ ಟೆನ್ಷನ್ ಗೆ ಹಾಡಾ ಅವನ ರಿಕ್ವೆಸ್ಟ್ ಅದು ಅವರ ಅಮ್ಮನಿಗೋಸ್ಕರ ಅಂದ್ರೆ ಅವರ ಅಮ್ಮ ಎಲ್ಲ ತೀರ್ಕೊಂಡಿದ್ದಾರೆ ಅವರ ಅಮ್ಮನಿಗೋಸ್ಕರ ಒಂದು ಹಾಡು ಹೇಳಲಿಕ್ಕೆ ಹೇಳಿಸು ಅಕ್ಕ ಅಂತ ಹೇಳಿದ ಅದು 100 ಸಾರಿ ಹೇಳಿದರು ನಾ ಓ 100 ಸಾರಿ ಹೇಳಿದರು ನಾ ಆಸೆ ತೀರಲ್ಲ ಎಷ್ಟು ಸಾರಿ ಕೂಗಿದರು ನಾ ಪದವೇ ನುಡಿಯಲ್ಲ ಅಮ್ಮ ಅಮ್ಮ ಐ ಲವ್ ಯು ಥ್ಯಾಂಕ್ ಯು ಹಾಡು ಇಷ್ಟ ಅವನಿಗೆ ಹಾ ಸರ್ ತುಂಬಾ ಇಷ್ಟ ಅವನಿಗೆ ಅವನು ಮಿಸ್ ಮಾಡ್ಕೊತಾ ಇರ್ತಾನೆ ಅವರ ಅಮ್ಮ ಥ್ಯಾಂಕ್ ಯು ಆಟ ಮುಂದುವರಿಸೋಣ ಈಗ ಓಕೆ ಸರ್ ನಡೀದಿರಾ ಓಕೆ ಸರ್ 160,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 9ನೇ ಪ್ರಶ್ನೆ ಹದಿನಾರರ ಒಲಿಂಪಿಕ್ಸ್ ನಲ್ಲಿ ಕ್ಯಾರೋಲಿನಾ ಮ್ಯಾರಿನ್ ಗೆ ಯಾವ ಭಾರತೀಯ ಕ್ರೀಡಾಪಟು ಬ್ಯಾಡ್ಮಿಂಟನ್ ಆಟದಲ್ಲಿ ಬೆಳ್ಳಿ ಪದಕ ಗೆದ್ದರು ವಿಚ್ ಇಂಡಿಯನ್ ಪ್ಲೇಯರ್ ಲಾಸ್ಟ್ ಟು ಕ್ಯಾರೋಲಿನಾ ಮರಿನ್ ಅಂಡ್ ವನ್ ದ ಸಿಲ್ವರ್ ಮೆಡಲ್ ಇನ್ ಬ್ಯಾಡ್ಮಿಂಟನ್ ಆಟ್ ದಿ 2016 ಒಲಿಂಪಿಕ್ಸ್ ಓಕೆ ನಿಮ್ಮ ಮುಂದಿರುವ ಆಯ್ಕೆಗಳು ಹುಷಾರಾಗಿ ಯೋಚನೆ ಮಾಡಿ ಎ ಪಿ ವಿ ಸಿಂಧು ಬಿ ಪಿ ಕಶ್ಯಪ್ ಸಿ ಡಿ ಹರಿಕಾ ಡಿ ಜ್ವಾಲಾ ಗುಟ್ಟ ಆಪ್ಷನ್ ಎ ಅನ್ಕೋತೀನಿ ಆಪ್ಷನ್ ಎ ನಿಮಗೆ ಬಿಟ್ಟಿರೋದು ನೀವು ಲಾಕ್ ಮಾಡಿ ಅಂದ್ರೆ ಲಾಕ್ ಮಾಡ್ತೀನಿ ಆಪ್ಷನ್ ಎ ಆಪ್ಷನ್ ಎ ಲಾಕ್ ಮಾಡ್ಲಾ ಕಾನ್ಫಿಡೆಂಟ್ ಆಗಿದ್ರಲ್ಲ ಓಕೆ ಗುರುಗಳೇ ಆಪ್ಷನ್ ಎ ಪಿ ವಿ ಸಿಂಧು ಲಾಕ್ ಮಾಡಿ ಆದ್ರೆ ಅಲ್ಲಿ ಪಿ ವಿ ಸಿಂಧು ಅವರು ಗೋಲ್ಡ್ ಮೆಡಲ್ ಸೋತರು ಸಿಲ್ವರ್ ಮೆಡಲ್ ತಂದ್ರು ಆದ್ರೆ ಇಲ್ಲಿ ನಮ್ಮ ದೀಪ ಅವರು 160,000 ರೂಪಾಯಿ ಗೆದ್ದಿದ್ರೆ ರೈಟ್ ಆನ್ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ನನಗೆ ಯಾಕಮ್ಮ ಗುರುಗಳಿಗೆ ಹೇಳಿ ಥ್ಯಾಂಕ್ ಯು ಗುರುಗಳೇ ಥ್ಯಾಂಕ್ ಯು ಹೇಳಿ ಥ್ಯಾಂಕ್ ಯು ಏನು ಗೊತ್ತಾ ನಾನು ಅದನ್ನೇ ಹೇಳಿದೆ ಪ್ರಶ್ನೆಗಳು ಓದಿದಾಗ ಆ ಪ್ರಶ್ನೆಗಳನ್ನ ಹುಷಾರಾಗಿ ಅನಲೈಸ್ ಮಾಡಕ್ಕೆ ಅನಲೈಸ್ ಮಾಡಕ್ಕೆ ಅಂದ್ರೆ ಅದನ್ನ ಇದ್ರ ಬಗ್ಗೆ ಎಲ್ಲಾದ್ರೂ ಕೇಳಿದಿರಾ ಓದಿದಿರಾ ನೋಡಿದಿರಾ ಅದನ್ನ ಹುಷಾರ ಕೇಳ್ಕೊಂಡು ಹೋಗ್ಬೇಕು ನನಗೆ ಈ ಪ್ರಕಾರ ಈ ಲಾಟದಲ್ಲಿ ಗೊತ್ತಾಗ್ತಾ ಇದೆ ಏನಾದ್ರೂ ಒಂದ್ ಲೈಫ್ ಲೈನ್ ಇದ್ರೆ ಬಳಸ್ಬಿಡ್ತಿದ್ರಿ ನಾನು ಮತ್ತೆ ಮತ್ತೆ ಎಲ್ಲಾರ್ಗೂ ಹೇಳ್ತಾ ಇದ್ದೀನಿ ದಯವಿಟ್ಟು ನನ್ನ ಮುಖ ನೋಡಿ ನನ್ನ ಎಕ್ಸ್ಪ್ರೆಷನ್ ಮೂಲಕ ಅನಲೈಸ್ ಮಾಡಬೇಡಿ ನಾನು ಆಟದಲ್ಲಿ ಎಲ್ಲಾ ಆಪ್ಷನ್ಸ್ ಕೊಡ್ತಾ ಹೋಗ್ತೀನಿ ಈ ಆಟ ನನ್ನದಲ್ಲ ಗುರುಗಳದು ಈ ಆಟ ನಿಮ್ಮದು ನೀವು 320,000 ರೂಪಾಯಿ ಗೆದ್ರೆ ನಿಮಗೆ ಇನ್ನೊಂದು ಲೈಫ್ ಲೈನ್ ಕೂಡ ಬರುತ್ತೆ ಬಟ್ ಆ ಲೈಫ್ ಲೈನ್ ಅಂದ್ರೆ ಡಬಲ್ ಡಿಪ್ ನ ಉಪಯೋಗಿಸಿದ್ರೆ ನೀವು ಆ ಪ್ರಶ್ನೆಗೆ ಖಂಡಿತವಾಗ್ಲೂ ಉತ್ತರ ಕೊಡಲೇಬೇಕು ನಿಮ್ಗೆ ಎರಡು ಚಾನ್ಸ್ ಸಿಗುತ್ತೆ ಅದರಲ್ಲಿ ಸೊ ಹಾಗಾಗಿ ಹುಷಾರಾಗಿ ಆಟ ಚೆನ್ನಾಗಿ ಆಡ್ತಿದ್ದೀರಾ 180,000 ರೂಪಾಯಿ ಗೆದ್ದಿದ್ದೀರಾ ಇನ್ ಮುಂದೆ ಚಾನ್ಸ್ ತಗೊಳ್ಬೇಕು ಬಿಡಬೇಕು ಅದು ನಿಮ್ಮ ಆಪ್ಷನ್ ಇರೋದು ಏನೇ ಹಣ ಇಲ್ಲಿಂದ ತಗೊಂಡ್ರು ನಿಮ್ಗೆ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗಲಿ ನಮ್ಮ ಯಜಮಾನರಿಗೆ ಜಾಗ ತಗೊಳ್ಳೋ ವಿಷಯದಲ್ಲಿ ಒಂದು ಸಾಸಿವೆ ಕಾಳಷ್ಟಾದ್ರೂ ನನ್ನಿಂದ ಹೆಲ್ಪ್ ಆಗ್ತಾ ಇದೆಯಲ್ಲ ಅದು ತುಂಬಾ ಖುಷಿ ಆಗ್ತದೆ ನಿಮ್ ಕಡೆಯಿಂದ ನಿಮ್ಮ ವೆರಿ ಗುಡ್ ಖುಷಿ ಆಗ್ತದೆ ಓಕೆ ಈ ಪ್ರಶ್ನೆ ಮೂಲಕ ನಿಮಗೆ 160,000 ರೂಪಾಯಿ ತಂದ್ಕೊಟ್ಟಿದ್ದಾರೆ ಸೊ ಹಾಗಾಗಿ ಇನ್ಮೇಲಿಂದ ಬ್ಯಾಡ್ಮಿಂಟನ್ ಫಾಲೋ ಮಾಡಿ ಎರಡು ಉಪಯೋಗ ಇದೆ ಒಂದು ಅವ್ರಿಗೆ ಥ್ಯಾಂಕ್ಸ್ ಹೇಳ್ದಂಗ ಆಯ್ತು ಇನ್ನೊಂದು ಬಂದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಆಟ ಆಡೋ ಕೂಡ ಶುರು ಮಾಡಿ ನೋ ಪ್ರಾಬ್ಲಮ್ ತುಂಬಾ ಒಳ್ಳೆ ಆಟ ಓಕೆ ನಡೀದಿರ ಸಿಂಧು ಅವರ ಸಾರಿ ನಡೀದಿರ ದೀಪ ಅವರೇ ನಾನು ನಿಮ್ಮ ಮುಂದಿನ ಪ್ರಶ್ನೆಗೆ ಹೋಗ್ಬಿಡ್ತೀನಿ ನೋಡಿ ಬ್ಯಾಡ್ಮಿಂಟನ್ ಹೆಸರು ಹೇಳ್ತಾ ಹೇಳ್ತಾ ಅವ್ರ ಹೆಸರೇ ಬಂದ್ಬಿಡ್ತು ಓಕೆ ದೀಪ ನಡೀದಿರ ದೀಪ ಅವರೇ 320,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 10ನೇ ಪ್ರಶ್ನೆ ಭಾರತದ ಮನೆಗಳಲ್ಲಿ ಬಳಸುವ ಅಡಿಗೆ ಸಿಲಿಂಡರ್ ಒಳಗಿರುವ ಎಲ್ ಪಿ ಜಿಯ ಅಂದಾಜು ತೂಕ ಎಷ್ಟು ವಾಟ್ ಇಸ್ ದಿ ಅಪ್ರಾಕ್ಸಿಮೇಟ್ ನೆಟ್ ವೇಟ್ ಆಫ್ ದಿ ಎಲ್ ಪಿ ಜಿ
ಇನ್ ಡೊಮೆಸ್ಟಿಕ್ ಸಿಲಿಂಡರ್ಸ್ ಇನ್ ಇಂಡಿಯಾ? ಪ್ರಶ್ನೆ ಅರ್ಥ ಆಯ್ತಾ? ಓಕೆ ಸರ್, ಡನ್ ಸರ್. ಡನ್ನ ಅಲ್ಲ, ನಾನು ಹೇಳ್ಬಿಡ್ತೀನಿ ನಿಮ್ಮ ಮುಂದಿರುವ ಆಯ್ಕೆಗಳು. ಎ 47.5 kg, ಬಿ 19 kg, ಸಿ 30 kg, ಡಿ 14.2 kg. ಡಿ ಲಾಕ್ ಮಾಡಿ ಸರ್. ಕಾನ್ಫಿಡೆಂಟಾ? ಎಸ್. ಗ್ಯಾರಂಟಿ ಇದೀರಾ? ಎಸ್ ಸರ್. ನೆಟ್ ವೇಟ್ 14, 15, 16 ಅಂತ ಇರುತ್ತೆ ಸಿಲಿಂಡರ್ ಅಲ್ಲಿ. 19 ಕೇಳಿಲ್ಲ, 30 ಎಲ್ಲ ಬರಲ್ಲ. ಡಿ ಲಾಕ್ ಮಾಡಿ ಸರ್. ಶೋರ್ಸ್. ಓಕೆ ಗುರುಗಳೆ, ಡಿ 14.2 kg ಲಾಕ್ ಮಾಡಿ. ಏನ್ ಗೊತ್ತಾ, ಆಕ್ಚುಲಿ 19 kg ಸಿಲಿಂಡರ್ ಕೂಡ ಇರುತ್ತೆ. ಆದ್ರೆ ಸರ್ ನಮ್ಮ ಕಡೆ ಎಲ್ಲ 14 kg 14 15 16. ಆದ್ರೆ 19 kg ಸಿಲಿಂಡರ್ ಇರುತ್ತೆ, ಅದು ಕಮರ್ಷಿಯಲ್. ಕಮರ್ಷಿಯಲ್ ಸಿಲಿಂಡರ್ 14 kg. ಕರೆಕ್ಟ್, ಇಟ್ಸ್ ಅ ರೈಟ್ ಆನ್ಸರ್. ನನಗೆ ಖುಷಿ ಆಗ್ತಿದ್ರೆ ನನಗೆ ಖುಷಿ ಆಗ್ತದೆ ಸರ್. ಅಟ್ಲೀಸ್ಟ್ ಜಾಗ ತಗೊಳ್ಳೋಷ್ಟಾದ್ರೂ ಬಂತಲ್ಲ. ಜಾಗ ತಗೊಳ್ಳೋಷ್ಟಾದ್ರೂ ಬಂತಲ್ವಾ? ಏನೇ ಆದ್ರೂ ದೀಪ ಅವರ, ಇವತ್ತು ನೀವು ಗ್ಯಾರಂಟಿ ಇಲ್ಲಿಂದ 3,20,000 ರೂಪಾಯಿ ತಗೊಂಡು ಹೋಗೇ ಹೋಗ್ತೀರಾ. ಹೋಗೋದೆ ಅಪ್ಪು ಸರ್ ಅನ್ನ ಗೃಹ ಪ್ರವೇಶಕ್ಕೆ ಕರೆಯೋದೆ. ಮೂರ್ ಲಕ್ಷದ 20,000 ರೂಪಾಯಿ ಚೆಕ್ ನ ನಾನು ಬರೆಯೋ ಟೈಮ್ ಬಂತು. ಆಟದ ಮೊಟ್ಟ ಮೊದಲನೇ ಚೆಕ್. ಮುಟ್ಪಿಡಿ ಸಾಕಷ್ಟೇ, ಆಟ ಇನ್ನೂ ಇದೆ ಸರ್. ನನ್ನ ಮೊಟ್ಟ ಮೊದಲ ಇಷ್ಟು ದೊಡ್ಡ ಸಂಪಾದನೆ ಸರ್ ಇದು. ದೊಡ್ಡ ಸಂಪಾದನೆ? ಎಸ್ ಸರ್, ತುಂಬಾ ಖುಷಿ ಆಗ್ತದೆ. ಬಟ್ ಆದ್ರೂ ಇಲ್ಲಿ ತನಕ ನಿಮ್ಮ ದೊಡ್ಡ ಸಂಪಾದನೆ ಯಾವ್ದಾಗಿತ್ತು? ನನ್ನ ದೊಡ್ಡ ಸಂಪಾದನೆ ಅಂದ್ರೆ ಸರ್ 1,000. ಇದು 320 ಜಾಸ್ತಿ. ಎಸ್, ತುಂಬಾ ಸಂತೋಷ, ತುಂಬಾ ತುಂಬಾ ಸಂತೋಷ. ನಾವ್ ಇದೇ ಖುಷಿಯಲ್ಲಿ ಆಟನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಒಂದ್ ಕ್ವಶನ್, ನಾನು ನಮ್ಮ ಮನೆಯವ್ರಿಗೆ ಇಷ್ಟವಾದಂತ ಫಿಶ್ ಫ್ರೈ ಎಲ್ಲ ಅವ್ರ ಮನೆಗೆ ಬಂದಾಗ ಮಾಡ್ಕೊಡ್ತೀನಿ ಸರ್. ನೀವು ನಿಮ್ಮ ಮಿಸ್ಸಸ್ ಅನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಏನ್ ಮಾಡ್ತೀರಾ? ಒಂದ್ ಹಾಡ್ ಹಾಡ್ಬಿಡ್ತೀನಿ ಅಷ್ಟೇ. ಆದ್ರೆ ಹಾಡ್ ಪ್ರಕಾರ ಅಡಿಗೆ ಅಂತ ಮಾಡಲ್ಲ. ಹಾಯಾಗಿ ಕುಳಿತಿರು ನೀನು ರಾಣಿಯಾಗಿ. ಸರ್ ಎಲ್ ಯಾವ ಪ್ಲೇಸಿಗೆಲ್ಲ ಕರ್ಕೊಂಡು ಹೋಗ್ತೀರಾ ಅವ್ರನ್ನ ಖುಷಿ ಪಡಿಸ? ಯಾವಾಗ ಟೈಮ್ ಆಗುತ್ತೆ ಅವ್ರನ್ನ ಎಲ್ಲಾ ಕಡೆಗೂ ಕರ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ನಾನು ಅವ್ರನ್ನ ಇಂಪ್ರೆಸ್ ಮಾಡಿ ಖುಷಿ ಪಡಿಸೋಕ್ಕಿಂತ ಅವ್ರು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಸೊ ಹಾಗಾಗಿ ಇಂಪ್ರೆಸ್ ಮಾಡೋದಕ್ಕೆ ಏನಿದೆ, ಟೈಮ್ ಮನೆಗೆ ಆನ್ ಟೈಮ್ ಹೋದ್ರೆ ಸಾಕು. ಎಲ್ಲ ಕಡೆನೂ ಶೂಟಿಂಗ್ ಅಲ್ಲಿ ಇರ್ತೀವಿ, ಹಾಗಾಗಿ ಎಷ್ಟರ ಮಟ್ಟಕ್ಕೆ ಆಗುತ್ತೆ ಅಷ್ಟರ ಮಟ್ಟಿಗೆ ಇಂಪ್ರೆಸ್ ಮಾಡ್ತೇನೆ. ಈಗ ನಿಮ್ಗೆ ಇನ್ನೊಂದು ಲೈಫ್ ಲೈನ್ ಆಕ್ಟಿವೇಟ್ ಆಗಿದೆ ಅಂತ ಆಲ್ರೆಡಿ ಹೇಳಿದೆ, ಅದು ಡಬಲ್ ಡಿಪ್. ಆದ್ರೆ ಆ ಲೈಫ್ ಲೈನ್ ನ ನೀವು ಬಳಸಬಹುದು, ಆದ್ರೆ ಬಳಸಿದ ಮೇಲೆ ನೀವು ಆಟನ ಆ ಟೈಮ್ ಅಲ್ಲಿ ಕ್ವಿಟ್ ಮಾಡಂಗಿಲ್ಲ. ಓಕೆ, ಸೊ ಈಗ ಹೆಂಗು ಸೇಫ್ ಝೋನ್ ಆಗಿರೋದ್ರಿಂದ ನಿಮಗೆ ಮುಂದಿನ ಪ್ರಶ್ನೆ ತೊಂದರೆ ಆಗಲ್ದು. ನೋಡ, ಅಕಸ್ಮಾತ್ ಗೊತ್ತಾದ್ರೆ ಓಕೆ, ಇಲ್ದಿದ್ರೆ 3,20,000 ಡಬಲ್ ಡಿಪ್. ಎಸ್, ಓಕೆ ಓಕೆ, ರೆಡಿ ಇದ್ದೀರಾ? ಓಕೆ. 640,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 11ನೇ ಪ್ರಶ್ನೆ. ಮೇ 2019ರಲ್ಲಿ ಒಡಿಶಾವನ್ನು ಅಪ್ಪಳಿಸಿದ ಚಂಡಮಾರುತ ಯಾವುದು? ವಿಚ್ ಆಫ್ ದೀಸ್ ಇಸ್ ದ ನೇಮ್ ಆಫ್ ಅ ಸೈಕ್ಲೋನ್ ದಟ್ ಹಿಟ್ ಒಡಿಶಾ ಇನ್ ಮೇ 2019? ನಿಮ್ಮ ಮುಂದಿರುವ ಆಯ್ಕೆಗಳು ಎ ಗಜ, ಬಿ ಫೋನಿ, ಸಿ ವಿಯಾರು, ಡಿ ನರ್ಗಿಸ್. ವಿಯಾರು ನರ್ಗಿಸ್ ಅಲ್ಲ, ಐ ಎಮ್ ಶೋರ್. ಫೋನಿ. ನಿಮಗೆ ಟೈಮ್ ರೆಸ್ಟ್ರಿಕ್ಷನ್ ಇಲ್ಲ, ಇತ್ತೀಚೆಗಾಯ್ತು. ಹೌದು, 2019. ಅದು ಹೋದ ತಿಂಗಳು.
ನಾ ಆಪ್ಷನ್ ಬರೋಕ್ಕಿಂತ ಮುಂಚೆ ಬಾಯಲ್ಲಿ ಫೋನಿನೇ ಇತ್ತು ಸರ್ ನಿಮ್ಮ ಇಷ್ಟ ಫೋನ್ ಇಸ್ ಶೋರ್ ಶೋರ್ ಸರ್ ನೀವು ಕಾನ್ಫಿಡೆಂಟ್ ಆಗಿದ್ದೀರಾ ಎಸ್ ಸರ್ ಲಾಕ್ ಮಾಡಬಹುದಾ ಓಕೆ ಸರ್ ಯಾಕಂದ್ರೆ ನಾನು ಮತ್ತೆ ಮತ್ತೆ ಎಲ್ಲ ಕೇಳ್ತಾ ಹೋಗ್ತೀನಿ ಇದು ನನ್ನ ಕರ್ತವ್ಯ ಅಷ್ಟೇನೆ ಓಕೆ ನೀವು ಕಾನ್ಫಿಡೆಂಟ್ ಆಗಿ ಲಾಕ್ ಮಾಡಬಹುದು ಅಂದ್ರೆ ಲಾಕ್ ಮಾಡ್ತೀನಿ ಓಕೆ ಸರ್ ಫೋನ್ ಇಸ್ ಲಾಕ್ ಮಾಡಬಹುದಾ ಓಕೆ ಸರ್ ಓಕೆ ಗುರುಗಳೇ ಆಪ್ಷನ್ ಬಿ ಫೋನಿ ಲಾಕ್ ಮಾಡಿ ಇದು ಹಲವಾರು ದಿನಗಳಿಂದ ಮಾತ್ರ ಆಗಿತ್ತು ಎಸ್ ಸರ್ ಈಗ ಸದ್ಯ ಆಗಿತ್ತು ಅದು ನಾವು ಈ ಸೀಸನ್ ಇಂದ ಒಂದು ಮತ್ತೊಂದು ಲೈಫ್ ಲೈನ್ ಆಡ್ ಮಾಡೋದ್ರಿಂದ ಅದನ್ನ ಬಳಸಬಹುದಾಗಿತ್ತು ಅಂತ ನಿಮಗೆ ಅನ್ಸುತ್ತಾ ಇಲ್ಲ ನಿಮ್ಮ ಚಾನ್ಸ್ ತಗೊಂಡಿದ್ದೆ ರೈಟ್ ಅಂತ ಅನ್ಸುತ್ತಾ ಚಾನ್ಸ್ ತಗೊಂಡಿದ್ದೆ ರೈಟ್ ಅಂತ ಅನ್ಸುತ್ತೆ ಫೋನಿ ಅಂದ್ರೆ ಮೀನಿಂಗ್ ಗೊತ್ತಾ ನಿಮಗೆ ಬಂಗಾಳಿ ಭಾಷೆಯಲ್ಲಿ ಫೋನಿ ಎಂದರೆ ಸರ್ಪ ಅಂತ ಅರ್ಥ ಗಜ ಅನ್ನೋದು ಅದು ಒಂದು ಚಂಡಮಾರುತನೆ ಆದರೆ ಅದು ಬಂದಿದ್ದು 2018 ರಲ್ಲಿ ಸೋ ಹಾಗಾಗಿ 2019 ರಲ್ಲಿ ನಡೆದಂತ ಅಪ್ಪಡಿಸಿದಂತ ಚಂಡಮಾರುತ ಇಟ್ಸ್ ಎ ಫೋನಿ ಅರಿಗಿಸಲ್ಲ ಇಟ್ಸ್ ಎ ಫೋನಿ ಸರ್ ಫೋನಿ ಇಸ್ ದಿ ರೈಟ್ ಆನ್ಸರ್ ಟೆನ್ಷನ್ ಆಯ್ತಾ ಸರ್ ನೀವು ಹಾಟ್ ಸೀಟ್ ಅಲ್ಲಿ ಹಾಟ್ ಸೀಟ್ ಅಲ್ಲಿ ಬೇರೆ ಕೂತಿದ್ದೀನಿ ಸರ್ ಅದರಲ್ಲೇ ಮತ್ತೆ ಇನ್ನಷ್ಟು ಟೆನ್ಷನ್ ಕೊಡ್ತಾ ಇರ್ತೀನಿ ಹಾಟ್ ಸೀಟ್ ಅಲ್ಲಿ ಕೂತಿದ್ದೀರಾ ಟೆನ್ಷನ್ ಆಗ್ತಿದೆ ಅಂತಿದ್ದೀರಾ ಏನ್ರಿ ಈಗ ಒಂದು ಗಂಟೆ ಇತ್ತು ಎರಡು ಗಂಟೆ ಆಯ್ತು ಎರಡು ಗಂಟೆ ಆಯ್ತಾ ಸರ್ ಓಕೆ ಸಾಸಿವೆ ಬಂತು ಈಗ ಸಾಸಿವೆದ ಒಂದು ಮೂಟೆ ಬಂತು ಬೇಡ ಸರ್ ಹೂವಿನ ಐದು ಹೆಸಳು ಇತ್ತು ಒಂದ್ ಹೆಸಳು ಅಂತ ಆಲ್ರೆಡಿ ಸಿಕ್ಕಿತ್ತು ಈಗ ಎರಡನೇ ಹೆಸಳು ಸಿಕ್ಕಿದೆ ನೋಡ್ರಿ ಹತ್ತು ಪ್ರಶ್ನೆವರೆಗೂ ಮೀನುಗಳು ಅನ್ಕೊಂಡ್ವಿ ಈಗ ಮೀನುಗಳೇ ಮರ್ತು ಬಿಟ್ವಿ ಈ ವಿಷಯದ ಬಗ್ಗೆ ನಾನು ನಮ್ಮ ಮನೆಯವರು ಡಿಸ್ಕಸ್ ಮಾಡಿದ್ವಿ ತಪ್ಪಾಗಿ ಆನ್ಸರ್ ಮಾಡಿದ್ರೆ ನಮ್ಮ ಮನೆಯವರು ನಿನ್ಗೆ ಅಷ್ಟು ಗೊತ್ತಾಗ್ಲಿಲ್ವಾ ಅಂತ ಕೇಳಿರೋರು ಓಕೆ ಎನಿವೇ ಈಗ ನನಗೆ ಎರಡನೇ ಚೆಕ್ ಬರೆಯೋ ಅವಕಾಶ ಸಿಕ್ಕಿದೆ ಅದು 640,000 ರೂಪಾಯಿ 320,000 ರೂಪಾಯಿ ನಿಮ್ಮ ದೊಡ್ಡ ಚೆಕ್ ಅಂತ ಹೇಳಿದ್ರಿ ಈಗ ಅದಕ್ಕಿಂತ ಡಬಲ್ ಚೆಕ್ ಅಂದ್ರೆ 640,000 ರೂಪಾಯಿ ತಗೊಂತ ಇದ್ದೀರಾ ಡಬಲ್ ದೊಡ್ಡ ಚೆಕ್ ಡಬಲ್ ದೊಡ್ಡ ಚೆಕ್ ನನಗೆ ತುಂಬಾ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಇನ್ನೊಂದು ಲೈಫ್ ಲೈನ್ ಕೂಡ ಹಾಗೆ ಬಾಕಿ ಇದೆ ಪಕ್ಕ ಸರ್ ಜಾಗ ತಗೊಳ್ಳೋದು ಪಕ್ಕ ಫಿಕ್ಸ್ ಮುಟ್ಬಿಡಿ ಓಕೆ ಓಕೆ ಸರ್ 640,000 ಚಿಕ್ಕ ದುಡ್ಡಲ್ಲ ದೊಡ್ಡ ಅಮೌಂಟ್ ಹಾಗಾಗಿ ಮುಂದಿನ ಪ್ರಶ್ನೆಗಳು ಏನು ಬರುತ್ತೆ ಅದು ನಿಮಗೆ ತುಂಬಾ ಕಾನ್ಫಿಡೆಂಟ್ ಆಗಿದ್ರೆ ಮಾತ್ರ ಚಾನ್ಸ್ ತಗೊಳ್ಳಿ ಇಲ್ಲದಿದ್ರೆ ಅದು ನಿಮ್ಮ ಇಷ್ಟ ಹೇಳೋ ಕರ್ತವ್ಯ ನಂದು ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ ಈಗ ನಾವು ಮುಂದಿನ ದೊಡ್ಡ ಪ್ರಶ್ನೆಗೆ ಬರ್ತಾ ಇದೀವಿ ಅದು 1,50,000 ನಾನು ತುಂಬಾ ಸಂತೋಷದಲ್ಲಿದ್ದೀನಿ ಏನೋ ಖುಷಿ ಆದ್ರೆ ಹೇಳಿ ನಾನು ಶಿವಣ್ಣ ಅವರನ್ನ ನೋಡಿದೆ ನಿಮ್ಮನ್ನ ನೋಡಿದೆ ರಾಘಣ್ಣ ಅವರನ್ನ ಒಬ್ಬರನ್ನ ನೋಡ್ಬಿಟ್ರೆ ಅಪ್ಪಾಜಿ ಅವರ ಮೂರು ಮುತ್ತುಗಳನ್ನ ತುಂಬಾ ಹತ್ರದಿಂದ ನೋಡಿದಂತ ಭಾಗ್ಯ ನಂದಾಗತ್ತೆ ಸರ್ ನೀವು ರಾಘಣ್ಣ ಅವರ ಯಾವ ಸಿನಿಮಾ ನೋಡಿದಿರಾ ಸಾಗರ ದೀಪ ನಮ್ಮ ಕರಾವಳಿಯಲ್ಲಿ ಶೂಟ್ ಮಾಡಿದ್ರು ಹೌದ್ರಿ ಅದು ನಡೆದಿದ್ದು ಎಲ್ಲಿ ಅಂದ್ರೆ ಸೂರತ್ಕಲ್ಲಲ್ಲಿ ಹಾಗಾಗಿ ನಾನು ರಾಘಣ್ಣ ಅವ್ರ ಜೊತೆ ಆ ಟೈಮ್ ಅಲ್ಲಿ ಎರಡ್ ಮೂರು ದಿನ ಬಂದಿದ್ದೆ ಸೂರತ್ಕಲ್ಲಲ್ಲಿ ನಡೀತು ಅದಾದ ನಂತರ ಬೇಕಲ್ ಫೋರ್ಟ್ ಅಲ್ಲಿ ನಡೀತು ಆಮೇಲೆ ನಂಜುಂಡಿ ಕಲ್ಯಾಣ ನೋಡಿದೀನಿ ನಂಜುಂಡಿ ಕಲ್ಯಾಣ ನೋಡಿದಿರಾ ಓಕೆ ಆಮೇಲೆ ಇನ್ನೊಂದು ಮಾಲಾಶ್ರೀ ಅವ್ರ ಜೊತೆ ತೆಗೆದಿದ್ದು ಹೆಸರು ನೆನಪಿ ಗಜಪತಿಯ ಗಜಪತಿ ಗರ್ವಭಂಗನ ನೋಡಿದೀನಿ ಆಮೇಲೆ ಇನ್ನೊಂದು ಇತ್ತಲ್ಲ ಟ್ವಿನ್ಸ್ ಇದ್ರ ಅದ್ರಲ್ಲಿ ಅವರು ಒಬ್ರು ಡಾಕ್ಟರ್ ಜಯಂತಿ ಅವ್ರು ಆಕ್ಟ್ ಮಾಡಿದಾರೆ ಅದರಲ್ಲಿ ಡಾಕ್ಟರ್ ಮಾಡಿದ್ದಾರೆ ರಾಘಣ್ಣ ಹೆಸರು ಬಾಯಲ್ಲಿ ಇದೆ ಸರ್ ಹೇಳಿ ನೆನಪಾಗ್ತಾ ಆಪ್ಷನ್ ರಾಘವನ್ ಅವ್ರೆ ಕೇಳ್ಬಿಡಿ ತುಂಬಾ ಖುಷಿ ಆಯ್ತು ನನಗ್ ತುಂಬಾ ಖುಷಿ ಆಗ್ತಿದೆ ಅಮ್ಮ ನಿಮ್ ಹೆಸರಲ್ಲೇ ಲೈಟ್ ಇದೆ ದೀಪ ಇದೆ ನೋಡಿ ನಿಮ್ ಹೆಸರಲ್ಲೇ ಇದೆ ಮೂರು ರತ್ನಗಳನ್ನು ನೋಡ್ಬಿಟ್ಟಿದೆ ತುಂಬಾ ಖುಷಿ ಆಗ್ತಾ ಇದೆ ಸರ್ ನನಗೀಗ ನಮ್ಮನ್ನ ರತ್ನಗಳು ಮಾಡಿದ ನೀವುಗಳು ಬಿಡದಾಡಿ ಆಟ ಚೆನ್ನಾಗಿ ಆಡಿ ಮೇಲಕ್ಕೆ ಹೋಗ್ಬೇಕು ರಾಘಣ್ಣ ಅವ್ರಿಗೆ ಒಂದು ಕ್ವೆಶ್ಚನ್ ಡೌಟ್ ಇತ್ತು ನಾನು ನಾಲ್ಕು ಆಪ್ಷನ್ ಕೊಟ್ಟೆ ಮಾಲಶ್ರೀ ಅವ್ರ ಜೊತೆಗೆ ಮೊದಲನೇ ಸಿನಿಮಾ ಬಂದು ನಂಜುಂಡಿ ಕಲ್ಯಾಣ ಆಯ್ತು ಗಜಪತಿ ಗರ್ಭಂಗ ಆಯ್ತು ಸಾಗರದೀಪ ಮಾಲಶ್ರೀ ಅವರಲ್ಲ ಸಿನಿಮಾ ಮಾಲಶ್ರೀ ಅವ್ರ ಜೊತೆ ಮಾಡಿದ್ದು ನಿಮ್ ಬಾಯಲ್ಲ ಹೆಸರೇ ಬಿಡಿ ನಾನು ಅದು ನೀವು ಡಾಕ್ಟರ್ ಮಾಡಿದೀರಾ ನಮಗಿಬ್ಬರು ನಾವಿಬ್ಬರು ನಮಗಿಬ್ಬರು
ನಾವಿಬ್ಬರು ನಮಗಿಬ್ಬರು ಅವ್ರ ಬಾಯಿಂದ ಆನ್ಸರ್ ಸಿಗ್ತಾ ಮನೇಲಿ ಒಬ್ಬರೇ ಇದಾರಮ್ಮ ಬನ್ನಿ ಫೋಟೋ ತೆಗಿಸ್ಕೊಳ್ಳೋಣ ಓಕೆ ಸರ್ ತುಂಬಾ ಖುಷಿ ಆಗುತ್ತೆ ಸರ್ ನಮ್ಮ ಮನೆಯವರನ್ನ ಕರೆಸ್ಬೋದು Thank you, sir. ತುಂಬಾ ಖುಷಿ ಆಗ್ತಾ ಇದೆ. Thank you, ದೀಪಾ. ಈಗ ಇನ್ನು ಖುಷಿ ಪಡಿಸಬೇಕು ನಮ್ಮೆಲ್ಲರನ್ನು ಖುಷಿ ಪಡಿಸಬೇಕು. ಓಕೆ ಸರ್. 12,50,000 ರೂಪಾಯಿ ಪ್ರಶ್ನೆ. ಹುಷಾರ ಗಾಡಿ. ಓಕೆ ಸರ್. ನಾನು ಮತ್ತೆ ಹೇಳ್ತಾ ಇದೀನಿ, ಇದರಲ್ಲಿ ಇನ್ನೊಂದು ಲೈಫ್ ಲೈನ್ ಕೂಡ ಬಾಕಿ ಇದೆ. ಓಕೆ ಸರ್. ಆ ಲೈಫ್ ಲೈನ್ ಬಂದು ಡಬಲ್ ಡಿಪ್ ಜೊತೆಗೆ ನೀವು ಈ ಆಪ್ಷನ್ ಅನ್ನ ಬಳಸಿದ್ರೆ ನೀವು ಆ ಪ್ರಶ್ನೆನ ಉತ್ತರಿಸಲೇಬೇಕು. ಬಿಟ್ ಮಾಡೋಕ್ಕಾಗಲ್ಲ. ಉತ್ತರ ತಪ್ಪಾದ್ರೆ ನೀವು ಡೈರೆಕ್ಟ್ ಆಗಿ ಎರಡನೇ ಸೇಫ್ ಅಂತಕ್ಕೆ ಬರ್ತೀರಾ, ಅದು ನಮ್ಮ 3,20,000 ರೂಪಾಯಿ ಸೇಫ್ ಅಂತಕ್ಕೆ. ಓಕೆ, ಹುಷಾರಾ ಗಾಡಿ. 12,50,000 ರೂಪಾಯಿಗೆ ಇಲ್ಲಿದೆ ನಿಮ್ಮ 12ನೇ ಪ್ರಶ್ನೆ. ಭಾರತ ಮತ್ತು ಯಾವ ದೇಶದ ನಡುವೆ ಇರುವ ಗಡಿಯನ್ನು ದ ಲೈನ್ ಆಫ್ ಆಕ್ಚುವಲ್ ಕಂಟ್ರೋಲ್ ಎಂದು ಕರೆಯುತ್ತಾರೆ. ದ ಲೈನ್ ಆಫ್ ಆಕ್ಚುವಲ್ ಕಂಟ್ರೋಲ್ ಇಸ್ ಅ ಬೌಂಡ್ರಿ ಬಿಟ್ವೀನ್ ಇಂಡಿಯಾ ಅಂಡ್ ವಿಚ್ ಕಂಟ್ರಿ? ನಿಮ್ಮ ಮುಂದಿರುವ ಆಯ್ಕೆಗಳು: ಎ ಅಫ್ಘಾನಿಸ್ತಾನ್, ಬಿ ಬಾಂಗ್ಲಾದೇಶ, ಸಿ ಚೈನಾ, ಡಿ ಪಾಕಿಸ್ತಾನ. ಬಾಂಗ್ಲಾದೇಶ ಭಾರತದ ಮಧ್ಯ ಹಾದಾಗಿದ್ದು ಡುರಾಂಡ್ ರೇಖೆ, ಡುರಾಂಡ್ ಬಾಂಗ್ಲಾದೇಶ ಮತ್ತು ಭಾರತ. ಅನಲೈಸ್ ಮಾಡಿ ಪ್ರಯತ್ನ ಪಡಿ. ಅಂದ್ರೆ ಒಂದೊಂದು ಊರುಗಳ ಹೆಸರು ಯಾವ್ದು ಹೇಳಿದೀವಿ, ನಮ್ಮ ಪ್ರಶ್ನೆ ಏನಿದೆ, ದ ಲೈನ್ ಆಫ್ ಆಕ್ಚುವಲ್ ಕಂಟ್ರೋಲ್. ಪಾಕಿಸ್ತಾನ ಇರಬಹುದು ಅನ್ಕೋತೀನಿ. ನೀವು ಆಟನ ಯಾವುದೇ ಹಂತದಲ್ಲಿ ಕೂಡ ಕ್ವಿಟ್ ಮಾಡಬಹುದು. ಡಬಲ್ ಡಿಪ್ ಬಳಸಿದ್ರೆ ನೀವು ಉತ್ತರ ಕೊಡಲೇಬೇಕಾಗುತ್ತೆ, ನಿಮಗೆ ಅಲ್ಲಿ ಕ್ವಿಟ್ ಮಾಡೋ ಚಾನ್ಸಸ್ ಇರಲ್ಲ. ದೇವ್ರ ಮೇಲೆ ಬಾರ ಹಾಕಿ ಡಬಲ್ ಡಿಪ್ ತಗೋತೀನಿ. ಶೋರ್ ಶೋರ್. ಗುರುಳೆ ಅವರ ಫೈನಲ್ ಲೈಫ್ ಲೈನ್ ಅಂದ್ರೆ ಡಬಲ್ ಡಿಪ್ ನ ತಗೊಳ್ತಾ ಇದಾರೆ, ಹಾಗಾಗಿ ಆಟನ ನೀವು ಕ್ವಿಟ್ ಮಾಡೋಕ್ಕಾಗಲ್ಲ. ಗುರುಳೆ ಡಬಲ್ ಡಿಪ್ ನ ಆಕ್ಟಿವೇಟ್ ಮಾಡಿ. ಇದನ್ನ ಆಲ್ರೆಡಿ ಬಳಸಾಯ್ತು. ಈಗ ನಿಮಗೆ ಈ ಲೈಫ್ ಲೈನ್ ಬಳಸಿರೋದ್ರಿಂದ ನೀವು 2 ಸಲ ಆನ್ಸರ್ ಮಾಡಬಹುದು. ಸರಿಯಾದ್ರೆ 12,50,000 ನಿಮ್ದಾಗುತ್ತೆ. ನಿಮಗೆ ಸರಿ ಅಂತ ಅನ್ನಿಸ್ತಿರೋ 2 ಯಾವುದು? ಪಾಕಿಸ್ತಾನ ಅಥವಾ ಚೈನಾ. ಸೊ ಮೊದಲು ಪಾಕಿಸ್ತಾನ ಅಂತಿದ್ದೀರಾ, ಟ್ರೈ ಮಾಡೋಣ. ಓಕೆ ಸರ್. ಗುರುಗಳೇ ಬಿ ಪಾಕಿಸ್ತಾನ ಲಾಕ್ ಮಾಡಿ. ಮೊದಲನೇ ಉತ್ತರ ಡಿ ಪಾಕಿಸ್ತಾನ. ನಿಮಗೆ ಸರಿ ಅಂತ ಅನ್ಸುತ್ತಾ? ಸರಿ ಇರ್ಬೋದು ಅಂತ ಅನ್ಸುತ್ತೆ. ನಿಮ್ಮ ಮೊದಲನೇ ಅಟೆಂಪ್ಟ್ ತಪ್ಪಾಗಿದೆ. ನಿಮಗಿನ್ನು ಒಂದು ಚಾನ್ಸ್ ಬಾಕಿ ಇದೆ. ಪಾಕಿಸ್ತಾನ ಮತ್ತೆ ಭಾರತದ ನಡುವೆ ಇರೋದು LOC, ಲೈನ್ ಆಫ್ ಕಂಟ್ರೋಲ್. ನಿಮಗಿನ್ನೂ ಒಂದು ಚಾನ್ಸ್ ಬಾಕಿ ಇದೆ. ನೀವು ಆಟನ ಈಗ ಕ್ವಿಟ್ ಮಾಡೋಕ್ಕಾಗಲ್ಲ. ಸರಿಯಾದ ಉತ್ತರ 12,50,000, ತಪ್ಪಾದ್ರೆ 3,20,000. ಬಾಂಗ್ಲಾದೇಶ ಅಂತೂ ಅಲ್ಲ ಸರ್, ಅದು ಡ್ಯೂರಾಂಡ್ ರೇಖೆ ಹಾದೋಗಿದೆ ಅಂತ ನಾನು ಸದ್ಯ ಕ್ವಿಜ್ಜಲ್ಲಿ ಓದಿ, ಡ್ಯೂರಾಂಡ್ ರೇಖೆ ಪಾಸ್ ಆಗಿದೆ ಅಂತ ಓದಿದ ನೆನಪಿದೆ. ಈಗ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ ಹಾಗೂ ಚೈನಾ ಈ 3ರಲ್ಲಿ ಒಂದು ಆಗಿರಲೇಬೇಕು.
ನಿಮ್ಮ ನೆಕ್ಸ್ಟ್ ಆಪ್ಷನ್ ಯಾವುದು ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ನೀವೀಗ ಅಫ್ಘಾನಿಸ್ತಾನ್ ಆಟದ ಕಂಟ್ರೋಲ್ ಅಂದ್ರೆ ನಮ್ಮ ಗುರುಗಳ ಕಂಟ್ರೋಲ್ ಅಲ್ಲಿ ಇದ್ದೀರಾ. ಲಾಕ್ ಎ ನಿಮಗೆ ಬಿಟ್ಟಿದ್ದೀನಿ, ನೀವು ಯಾವುದನ್ನು ಲಾಕ್ ಮಾಡಕ್ಕೆ ಹೇಳ್ತೀರಾ ಲಾಕ್ ಮಾಡ್ತೀನಿ. ಎ ಅಫ್ಘಾನಿಸ್ತಾನ್, ಬಿ ಬಾಂಗ್ಲಾದೇಶ್, ಸಿ ಚೈನಾ. ದ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಸಿ ಚೈನಾ ಲಾಕ್ ಮಾಡಿ ಸರ್. ಮೊದಲಿಂದ ಡೌಟ್ ಇರೋದು ಎರಡೇ. ಶೋರ್ ಶೋರ್ ಲಾಕ್ ಮಾಡ್ಬೋದಾ? ಓಕೆ ಸರ್. ಕಾನ್ಫಿಡೆಂಟ್? ಎಸ್. ಗುಗಲ್ ಆಪ್ಷನ್ ಸಿ ಚೈನಾ ಲಾಕ್ ಮಾಡಿ. ಬಾಂಗ್ಲಾದೇಶ್ ಅಲ್ಲ ಅಂತ ಯಾಕೆ ಅಷ್ಟು ಶೋರ್ ಇದ್ರಿ? ಅಂದ್ರೆ ಸರ್ ಅದು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಹಾದು ಹೋಗಿರೋದು ಡುರಾಂಡ್ ರೇಖೆ ಅಂತ ಓದಿದ ನೆನಪಿದೆ. ನೀವು ಡಬಲ್ ಡಿಪ್ ತಗೊಂಡ್ರದ್ದು ಸರಿನಾ ಅಲ್ವಾ? ಯಾಕಂದ್ರೆ ಅದು ಸರಿನೇ. ಇಟ್ಸ್ ದ ರೈಟ್ ಆನ್ಸರ್. ಖುಷಿ ಆಗ್ತದೆ ಸರ್. ಕುಮಟಾಯಿಂದ ಬಂದು ಒಬ್ರು ಮೀನುಗಾರ್ತಿ 12.5 ಲಕ್ಷನ ಗೆದ್ದಿದ್ದಾರೆ. ಎಷ್ಟು ಕಾನ್ಫಿಡೆಂಟ್ ಆಗಿ ಎಷ್ಟು ಚೆನ್ನಾಗಿ ಆಡಿದ್ರಿ ನೀವು ಸರ್. ಜಿಗಿಡ್ಕೊಂಡು ನೋಡ್ತೀನಿ, ಇದು ಕನಸು ಅಂತ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಆಡಿದ್ರಿ. ಸಂತೋಷನಾ ಸರ್? ತುಂಬಾ ಸಂತೋಷ ಸರ್. ನಿಮ್ಮ ಕುಟುಂಬಕ್ಕೆ ನೀವು ಇಲ್ಲಿ ಗೆದ್ದಿರುವಂತ ಹಣ ಇದೆಯಲ್ಲ, ಅದು ತುಂಬಾ ತುಂಬಾ ದೊಡ್ಡ ಕೊಡುಗೆ. ಅಡಿಪಾಯಿ ಹಾಕ್ಬೋದು ಸರ್ ಮನೆಗೆ? ಅಡಿಪಾಯಿ ಹಾಕ್ಬೋದು ಸರ್. ಆಯ್ತು ಬಿಡ್ರಿ, ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಗೆ ಹೋಗೋಣ ಸರ್. ಅಂದ್ರೆ ಪಾಕಿಸ್ತಾನ ಭಾರತದ ಪ್ರಥಮ ವೈರಿ, ಅದ್ರ ಮೇಲೆ ಆಧಾರದ ಮೇಲೆ ನಾನು ಪಾಕಿಸ್ತಾನ ಅಂತ ಹೇಳಿದ್ದೆ. ಅದನ್ ಬಿಟ್ರೆ ಚೀನಾನೇ ನೆಕ್ಸ್ಟ್. ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್, ಬಾಂಗ್ಲಾದೇಶ ಅಂತೂ ಬಿಡಿ, ಅದು ಡ್ಯೂರಾಂಡ್ ರೇಖೆ ಅಂತ ಹೇಳಿದೆ ನಾನು. ಅಫ್ಘಾನಿಸ್ತಾನ ಭಾರತ ತಂಟೆ ಹೆಚ್ಚಾಗಿ ಬರೋದಿಲ್ಲ, ಹಾಗಾಗಿ ಕಂಟ್ರೋಲ್ ಲೈನ್ ಇಳಿಬೇಕಾಗಿದ್ದು ಚೀನಾ ಮತ್ತೆ ಭಾರತದ ಮಧ್ಯನೇ. ಆ ಲಾಜಿಕ್ ಮೇಲೆ ಹೇಳಿದ್ದು ಸರ್. ವೆರಿ ಗುಡ್ ಅಮ್ಮ, ವೆರಿ ಗುಡ್. ಚೆನ್ನಾಗಿ ಆಡ್ತಿದ್ರ, 12.5 ಲಕ್ಷ ರೂಪಾಯಿ ಗೆದ್ದಿದ್ದೀರ. ನೀವು ನಂಬಿರುವಂತ ಒಂದು ಸಮುದ್ರ ಇರಬಹುದು, ನಿಮ್ಮ ದೇವರು ಇರಬಹುದು, ಆಶೀರ್ವಾದ. ಓಕೆ. ಇಲ್ಲಿರುವಂತ ಆಡಿಯನ್ಸ್ ನಿಮ್ಮ ಮೇಲೆ ಇಟ್ಟಿರುವಂತ ಪ್ರೀತಿ ವಿಶ್ವಾಸ ನಿಮಗೆ 12.5 ಲಕ್ಷ ರೂಪಾಯಿ. ಚೆಕ್ ಅನ್ನ ಕೈ ಕೊಡ್ತಾ ಇದ್ದೀನಿ. ಆದ್ರೆ ಆಟ ಇನ್ನೂ ಇದೆ. ಏನಂದ್ರೆ ಸರ್, ಅದರಲ್ಲಿ ನಿಮ್ಮ ಆಶೀರ್ವಾದ, ರಾಘಣ್ಣ ಅವರ ಆಶೀರ್ವಾದನ ಆಡ್ ಮಾಡ್ಕೊಂಡ್ಬಿಡಿ. ನನ್ನ ಆಶೀರ್ವಾದ ಇರ್ಬೇಡ. ಅಲ್ಲ ಸರ್, ನೀವು ಚೆನ್ನಾಗಿ ಆಡಿ ಅಂತ ಆಶೀರ್ವಾದ ಮಾಡಿರ್ತೀರಲ್ಲ, ಅದೇ ಸಾಕಾಗುತ್ತೆ. ಥ್ಯಾಂಕ್ ಯು. ಸೊ ಇಲ್ಲಿ ತನಕ ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಆಡೋರು ಆಡ್ತಾನೆ ಇದ್ರು, ನೋಡೋರು ನೋಡ್ತಾ ಇದ್ರು. ಆದ್ರೆ ಈ ಸಲ ಕನ್ನಡದ ಕೋಟ್ಯಾಧಿಪತಿ ಬರೀ ನೋಡ್ಬೇಡಿ, ನೋಡ್ತಾ ನೋಡ್ತಾ ನೀವೂ ಆಡಿ. ಜಿಯೋ ಕೋಟ್ಯಾಧಿಪತಿ ಪ್ಲೇ ಅಲಾಂಗ್. ನಿಮ್ಮ ಫೋನ್ ಅಥವಾ ನೆಟ್ವರ್ಕ್ ಯಾವುದೇ ಇರಲಿ, ಅದರಲ್ಲಿ ಮೈ ಜಿಯೋ ಡೌನ್ಲೋಡ್ ಮಾಡಿ. ಟಿವಿಲಿ ಪ್ರಶ್ನೆ ಬರ್ತಿದ್ದಂಗೆ ಅದೇ ಪ್ರಶ್ನೆ, ಅವೇ 4 ಉತ್ತರಗಳು ನಿಮ್ಮ ಫೋನಲ್ಲೂ ಬರುತ್ತೆ. ಟಿವಿಲಿ ಆಟ ಶುರು, ಫೋನಲ್ಲೂ ಆಟ ಶುರು. ದೀಪ ಅವರ, 12.5 ಲಕ್ಷ ರೂಪಾಯಿ ಗೆದ್ದಿದ್ದೀರಾ, ನೀವೆಲ್ಲ ಲೈಫ್ ಲೈನ್ ಬಳಸ್ಬಿಟ್ಟಿದ್ದೀರಾ. ಓಕೆ, ಇಲ್ಲಿಂದ ನೀವು ಕೇವಲ 3 ಪ್ರಶ್ನೆ ದೂರದಲ್ಲಿದ್ದೀರ 1 ಕೋಟಿ ರೂಪಾಯಿ ಗೆಲ್ಲೋಕೆ. ಪ್ರಯತ್ನ ಇರಲಿ, ಪ್ರಯತ್ನ ಇರಲಿ, ರಿಸ್ಕ್ ಬೇಡ, ಹುಷಾರಾಗಿರಿ. ಓಕೆ ಓಕೆ ಓಕೆ, ನಡೀದಿರಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ನಾವು? ಓ ಶೋರ್. 1.25 ಕೋಟಿ ರೂಪಾಯಿಗೆ ಈ ಪ್ರಶ್ನೆ, 25 ಲಕ್ಷ ರೂಪಾಯಿಗೆ ಇಲ್ಲಿದೆ ನಿಮ್ಮ 13ನೇ ಪ್ರಶ್ನೆ. ಭಾರತ ರತ್ನ ಪುರಸ್ಕಾರದ ಪದಕಗಳನ್ನು ತಯಾರಿಸುವ ಭಾರತ ಸರ್ಕಾರ ಟಂಕಸಾಲೆ ಯಾವ ಊರಿನಲ್ಲಿ ಇದೆ? ಅಟ್ ವಿಚ್ ಪ್ಲೇಸ್ ಇಸ್ ದ ಇಂಡಿಯಾ ಗೌರ್ಮೆಂಟ್ ಮಿಂಟ್ ದಟ್ ಮ್ಯಾನುಫ್ಯಾಕ್ಚರ್ಸ್ ಮೆಡಾಲಿಯನ್ಸ್ ಫಾರ್ ಭಾರತ ರತ್ನ ಲೊಕೇಟೆಡ್? ನಿಮ್ಮ ಮುಂದಿರುವ ಆಯ್ಕೆಗಳು ಎ ಮುಂಬೈ, ಬಿ ಕೋಲ್ಕತ್ತಾ, ಸಿ ಹೈದರಾಬಾದ್, ಡಿ ನವ ದೆಹಲಿ. ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಸರ್.
ನನಗೆ 12.5 ಲಕ್ಷ ತುಂಬಾನೇ ದೊಡ್ಡ ಅಮೌಂಟ್ ಅದರಲ್ಲಿ 1 ರೂಪಾಯಿ ಕಳ್ಕೊಳ್ಳೋಕೆ ನಾನು ಇಷ್ಟ ಪಡಲ್ಲ ಸೋ ಆಟ ಕ್ವಿಟ್ ಮಾಡಿಬಿಡ್ತೀನಿ ಸರ್ ನಾನು ಗೆದ್ರೆ 25 ಲಕ್ಷ ಸೋತ್ರೆ 3.2 ಲಕ್ಷ ನನಗೆ 12.5 ಲಕ್ಷ ತುಂಬಾನೇ ದೊಡ್ಡ ಅಮೌಂಟ್ ಸರ್ ಅದು ಹೌದಾ ಅಡಿಪಾಯ ಹಾಕೋರೆಗೂ ಕನಸು ಕಂಡಿದ್ದೀನಿ ಒಂದು ಗುಂಟೆ ಜಾಗಕ್ಕೆ ಬರ್ಲಿಕ್ಕೆ ಇಷ್ಟ ಇಲ್ಲ ಸರ್ ನನಗೆ ಕ್ವಿಟ್ ಮಾಡ್ಲಾ ಓಕೆ ಸರ್ ದುರ್ಗಳೇ ಆಟನ ದೀಪ ಅವರು ಕ್ವಿಟ್ ಮಾಡ್ತಿದ್ದಾರೆ ಕ್ವಿಟ್ ದಿ ಗೇಮ್ ಓಕೆ ಈಗ ನೀವು ಆಟ ಕ್ವಿಟ್ ಮಾಡಾಯ್ತು ಓಕೆ ಈಗ ನೀವು ಅಕಸ್ಮಾತ್ ಇಲ್ಲಿ ಒಂದು ಚಾನ್ಸ್ ತಗೊಂಬೇಕು ಅಂದಿದ್ರೆ ಯಾವ ಆಪ್ಷನ್ ಅನ್ನ ಚೂಸ್ ಮಾಡ್ತಿದ್ರಿ ಯಾವ ಊರನ್ನ ಚೂಸ್ ಮಾಡ್ತೀರಿ ಕೋಲ್ಕತ್ತಾ ಓಕೆ ಗುರುಳೇ ಕೋಲ್ಕತ್ತಾ ಅನ್ನ ಲಾಕ್ ಮಾಡಿ ಅಯ್ಯೋ ಶಿವಾ ಇಟ್ಸ್ ಅ ರೈಟ್ ಆನ್ಸರ್ ಆದ್ರೂ ಪರವಾಗಿಲ್ಲ ಸರ್ ತಪ್ಪಾಗಿದ್ರೆ ಮೂರು ಲಾಸ್ ಮಾಡ್ಕೋತಿದ್ದೆ ಅಲ್ಲ ಅಯ್ಯೋ ಅನ್ಬಿಲೀವಬಲ್ ಇದು ಬಂದ್ಬಿಟ್ಟಿದ್ರೆ 25 ಲಕ್ಷ ನಿಮ್ದಾಗಿರೋದ್ರಲ್ರಿ ಆದ್ರೂ ಸರ್ ತಪ್ಪಾಗಿದ್ರೆ ಅಮೌಂಟ್ ಹೋಗ್ತಿತ್ತು ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನಿಮ್ಮ ಬುದ್ಧಿ ಉಪಯೋಗಿಸಿ 12.5 ಲಕ್ಷ ಗೆದ್ದಿದ್ದೀರಾ ನೀವು 25 ಲಕ್ಷ ರೂಪಾಯಿ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರಲ್ಲ ಅದಕ್ಕೆ ಹೆಮ್ಮೆ ಪಡೋಣ ಬಿಡಿ ಅದಕ್ಕೊಂದು ಚಪ್ಪಾಳೆ ವೆಲ್ ಪ್ಲೇ ವೆರಿ ಗುಡ್ ಈಗ ಎಷ್ಟು ಗುಂಟೆ ಜಾಗ ಅಂತ ತೀರ್ಮಾನ ಮಾಡಿದ್ರೆ 3-4 ಗುಂಟೆ ತಗೋಬಹುದು ತಗೊಳ್ರಿ ಬನ್ರಿ ಅದಕ್ಕೊಂದು ಕಾಂಪೌಂಡ್ ಹಾಕಿ ಥ್ಯಾಂಕ್ ಯು ಇದ್ರ ಜೊತೆ ನಿಮಗೆ ಮೀನು ಹಾಕೋಕೆ ಈಸ್ಟರ್ನ್ ಮಸಾಲಾ ಗಿಫ್ಟ್ ಹ್ಯಾಂಪರ್ ಕೂಡ ಸಿಗುತ್ತೆ ಓಕೆ ಥ್ಯಾಂಕ್ ಯು ವೆರಿ ವೆಲ್ ಪ್ಲೇಡ್ ತುಂಬಾ ಚೆನ್ನಾಗಿದೆ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು